ಆರು ತಿಂಗಳಿಂದ ಆರು ತಿಂಗಳಿಂದ ಅಲ್ಲಪ್ಪ ಎಷ್ಟು ಆರು ದಿನದಿಂದ ಆರು ತಿಂಗಳಿಂದ ನನ್ನ ಮನೆಯಲ್ಲೇ ಇದ್ದೆ ಅಂತ ಹೇಳಿದ್ರಿ ನೀವು ನ್ಯೂಸ್ ಬಂದಾಗ ನಿಮ್ಮ ಜೊತೆಗೆ ನನ್ನ ಮನೆಯಲ್ಲೇ ಇದ್ದೆನಲ್ಲ ನಾನು ನಮ್ಮ ಕಬ್ಬಳದ ದೇವಸ್ಥಾನ ನಮ್ಮ ಸುದ್ದಿ ಕೇಳಿ ನಮ್ಮ ಮನೆಯವರು ಅದು ಕಬ್ಬಳದಲ್ಲೇ ಇರತಕ್ಕಂಥದ್ದು ಆ ದೇವಸ್ಥಾನಕ್ಕೆ ಹೋಗಿದ್ದೆ ದೇವಸ್ಥಾನದಿಂದ ಬರ್ಬೇಕಾದ್ರೆ ನಿಮ್ಮ ಇದ್ರಿಗೆ ಬೇಡ ನಿಮ್ಮ ಜೊತೆಗೆ ಬಂದಿಲ್ಲ ನಾನು ಬೇರೆ ಎಲ್ಲರೂ ಹೋಗಿದ್ರೆ ಅದು ಹೆಂಗೆ ಬರೋಕ್ಕೆ ಸಾಧ್ಯ ಇಲ್ಲಿ ನಾವು ಇರಲಿಲ್ಲ ನಾನು ಮಾಡೋದೇ ಇದನ್ನ ದಯವಿಟ್ಟು ಕರೆಕ್ಟ್ ಆಗಿ ಹಾಕ್ಬೇಕು ನಿಮ್ಮದೇ ಪಕ್ಷ ಇದ್ರು ಲೋಕಾಯುಕ್ತ ಅಧಿಕಾರಿಗಳು ಹೆಂಗೆ ನಿಮ್ಮನ್ನ ಮೊದಲನೇ ಆರೋಪಿ ಮಾಡ್ತಾರೆ ಅದೇ ಅದೇ ಇರ್ತಕ್ಕಂಥದ್ದು ಬಿಜೆಪಿ ಅಂದ್ರೆ ಅದೇನೆ ಪಕ್ಷದ ಶಾಸಕನಾಗ್ಲಿ ಅಥವಾ ಪಕ್ಷದ ಮುಖಂಡರಾಗ್ಲಿ ಯಾರೇ ಆಗ್ಲಿ ಯಾರೇ ತಪ್ಪು ಮಾಡಿದ್ರು ಕ್ರಮ ತಗೊಳ್ಳೋದೇ ಬಿಜೆಪಿ ಪಕ್ಷದ ಒಂದು ಶಕ್ತಿ ಅವರು ಮಾಡಿದ್ರು ತಪ್ಪೇನಿಲ್ಲ ನಾನು ನಾನು ನಿರಾಪರಾಧಿ ಅನ್ನೋದನ್ನು ತೋರಿಸ್ತೀನಿ ನನಗೆ ನ್ಯಾಯಾಲಯದ ಬಗ್ಗೆ ನನಗೆ ವಿಶ್ವಾಸ ಇದೆ ನ್ಯಾಯಾಲಯದಿಂದ ನನಗೆ ನ್ಯಾಯ ಸಿಗ್ತದೆ ಅಂತಕ್ಕಂಥ ವಿಶ್ವಾಸ ಇದೆ ನಾನು ಖಂಡಿತವಾಗ್ಲೂ ನಾನು ನಿರಾಪರಾಧಿಯಾಗಿ ಹೊರಗೆ ಬರ್ತೇನೆ ಆರೋಪ ಮುಕ್ತ ಅವರು ಉಪ್ಪಿಂದ ನೀರು ಕೊಡಿದ್ರು ಅದನ್ನ ಫಾಲೋ ಮಾಡಿದ್ರು ಅವರು ಉಪ್ಪಿನ ನೀರು ಕುಡಿದ್ರು ನಿಮ್ಗೆಲ್ಲ ಗೊತ್ತೈತೆ ಮೈನ್ಸ್ ಇದ್ರಾದಾಗ ಅವರ ತಮ್ಮನ ಮೇಲೆ ಇದೇ ಅಪ್ಪ ಅಂತ ಬಂದಾಗ ಅವರು ಉಪ್ಪಿನ ನೀರು ಕುಡಿದಿತ್ತಲ್ಲ ಅದನ್ನ ನಾನು ಫಾಲೋ ಮಾಡಿದ್ದೀನಿ ಅಷ್ಟೇ ಕಳೆದ ಆರು ದಿನಗಳಿಂದ ಪಕ್ಷಕ್ಕೆ ತುಂಬಾ ಹೆಸರು ಡ್ಯಾಮೇಜ್ ಆಗಿದೆ ನನಗೆ ಯಾವುದೇ ರೀತಿಯಾದಂಥ ಡ್ಯಾಮೇಜ್ ಆಗಿಲ್ಲ ನನ್ನ ಜನ ನನ್ನ ಜೊತೆಗೆ ಇದ್ದಾರೆ ನಾನು ಇದು ನಾನು ಇನ್ನೂ ನನ್ನ ಬಗ್ಗೆ ಜನ ಇದು ಜನರಿಗೆ ಸಿಂಪತಿ ಕ್ರಿಯೇಟ್ ಆಗಿದೆ ಇವತ್ತು ಅವರು ತೋರಿಸ್ತಕ್ಕಂಥ ಪ್ರೀತಿ ನನಗೆ ಕಣ್ಣೀರು ಬರ್ತದೆ ಆ ರೀತಿಯಲ್ಲಿ ಜನ ಪ್ರೀತಿ ತೋರಿಸ್ತಾರೆ ಸರ್ ಈಗ ಪಕ್ಷದ ತೀರ್ಮಾನಕ್ಕೆ ನಮ್ಮ ಬದ್ಧ ಪಕ್ಷ ದೇಶದಲ್ಲಿ ದೊಡ್ಡ ಪಕ್ಷ ಅದು ಪಕ್ಷದ ತೀರ್ಮಾನಕ್ಕೆ ನಾನು ಬದ್ಧ ನಾನು ಯಾವುದೇ ಪಕ್ಷದ ವಿರುದ್ಧ ಮಾಡಲ್ಲ ಪನೀಶ ಪಕ್ಷ ನನ್ನ ಪನೀಶ ಇರಪ್ಪ ನೀವೇನೋ ಮಾಡಿ ನನ್ನ ಮೈಂಡ್ ಡೈವರ್ಟ್ ಮಾಡ್ತೀರಿ ಪಕ್ಷ ನನ್ನ ತಾಯಿ ಇದ್ದಂಗೆ ನಾನು ಪಕ್ಷ ನನ್ನನ್ನು ಎರಡು ಬಾರಿ ಶಾಸಕನನ್ನಾಗಿ ಆಯ್ಕೆ ಮಾಡಿದೆ ನಾನು ಪಕ್ಷ ಏನ್ ತೀರ್ಮಾನ ತಗೊಂಡ್ರೆ ಅದಕ್ಕೆ ಬದ್ಧ ಇಲ್ಲ ರೀ ನಾನು ಹೇಳಿಲ್ಲ ರೀ ನೀವ್ಯಾರು ನನ್ನ ಪ್ರಶ್ನೆ ಕೇಳಿ ಉಚ್ಚಾಟನೆ ಮಾಡಿದರೆ ನೀವೇನ್ ಮಾಡ್ತೀರಿ ಅಂತ ಕೇಳಿದ್ರು ಅದಕ್ಕೆ ನನ್ನ ಪಕ್ಷದ ನಿರ್ಧಾರಕ್ಕೆ ಬದ್ಧ ಅಂತ ಹೇಳಿದೆ ನನ್ನ ನಾನು ಉಚ್ಚಾಟನೆ ಮಾಡಿಲ್ಲ ಅಂತ ಹೇಳಿ ನಂದು ಯಾರೋ ಒಬ್ಬ ಇದ್ರ ಜಿಲ್ಲಾ ಕಾಂಗ್ರೆಸ್ ಬಿಜೆಪಿ ಸಮಿತಿಯಿಂದ ನನಗೆ ಫೋನ್ ಮಾಡಿ ನೀವು ಹಂಗಾಗಿ ಕೇಳಿ ನಿಮ್ಮನ್ನು ಯಾರು ಉಚ್ಚಾಟನೆ ಮಾಡಿದರೆ ಅಂತ ಕೇಳಿದ್ರು ನಾನು ಈ ಪಕ್ಷ ಏನ್ ಯಾಕೆಂದ್ರೆ ನನಗೆ ಪಕ್ಷ ಮುಖ್ಯ ರಾಜ್ಯದಲ್ಲಿ ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷ ಸರ್ಕಾರ ಅಧಿಕಾರಕ್ಕೆ ಬರಬೇಕು ಅದು ಅಧಿಕಾರಕ್ಕೆ ಬರಬೇಕು ಅನ್ನೋದಾದರೆ ನನ್ನ ಒಬ್ಬನಿಂದ ನನ್ನ ಇದು ಬರೋದಾದರೆ ನನಗೆ ಭಾಳ ಸಂತೋಷ ಆಗ್ತದೆ ನನ್ನ ಮೇಲೆ ಆರೋಪ ಬಂದು ನನ್ನ ಪಕ್ಷಕ್ಕೆ ಆರೋಪ ಬರೋದು ಬೇಡ ಆದ್ದರಿಂದ ಪಕ್ಷ ಏನು ತೀರ್ಮಾನ ತಗೊಂಡ್ರೆ ನಾನು ಅದಕ್ಕೆ ಬದ್ಧ ನಾನು ಒಂದೇ ನಮ್ಮ ಮುಖ್ಯಮಂತ್ರಿಗಳು ನಿನ್ನಿಂದಾಗಿ ಮುಜುಗರ ಆಗಿದೆ ತಕ್ಷಣ ಕೆ ಎಸ್ ಡಿ ಎಲ್ಗೆ ರಾಜೀನಾಮೆ ಕೊಡಿ ಅಂತ ಸೂಚನೆ ಕೊಟ್ಟರು ಇಮಿಡಿಯೇಟಾಗಿ ಅವ್ರಿಗೆ ಹೇಳಿದೆ 2 ಸೆಕೆಂಡಲ್ಲಿ ನಾನು ರಾಜೀನಾಮೆ ಪತ್ರ ಕೊಟ್ಟೆ ಹಾಜರಾಗೋದಕ್ಕೆ ತಿಳಿಸಿದ್ರೆ ನಾನು ಅಷ್ಟೊಳಗೆ ಸರ್ ಈಗ ನಿಮ್ಮ ಬೆಡ್ರೂಮ್ ಅಲ್ಲೇ ಒಂದು 6 ಕೋಟಿ 10 ಲಕ್ಷ ರೂಪಾಯಿ ಸಿಕ್ಕಿತ್ತು ಅಂತ ಹೇಳಿ ಸಂಜಯ್ ನಗರದಲ್ಲಿ ಸರ್ ಈಗ ನಾನು ನಿಮ್ಗೆ ದಯವಿಟ್ಟು ಹೇಳ್ತೇನೆ ನಮ್ಮ ಸುದ್ದಿ ಮಾಧ್ಯಮಗಳಿಗೆ ನಾನು ಪದೇ ಪದೇ ಹೇಳೋದಿಲ್ಲ ನಮ್ದು ಚನ್ನಗಿರಿ ತಾಲೂಕು ಅಡಿಕೆ ನಾನು ಸಾಮಾನ್ಯ ಒಬ್ಬ ಕೃಷಿ ಯಾಕೆ ಮಾಡ್ತೀರಾ ಸಾಮಾನ್ಯ ಒಬ್ಬ ತೋಟಗಾರಿಕರ ಮನೆಯಲ್ಲಿ ಮನೆ ಈಗ ನಮ್ಮ ತಾಲೂಕಲ್ಲಿ ನೀವೇ ಯಾರ್ದ್ರ ಮನೆಗೆ ಹೋದ್ರೆ 3-4 ಕೋಟಿ ಇಟ್ಕೊಂಡಿರ್ತಾರೆ ಅದರಲ್ಲಿ ನಾನೊಬ್ಬ ದೊಡ್ಡ ಕೃಷಿಕ ಸುಮಾರು 125 ಎಕರೆ ಅಡಿಕೆ ತೋಟ ಇದೆ ಮತ್ತು ನಮ್ದು 2 ಕ್ರಷರ್ ಇದೆ ಹಾಗೆ ಪಾನ್ ಮಸಾಲ ಕಂಪನಿ ಇದೆ ಅಡಿಕೆ ಮಂಡಿ ಇದೆ ನಮ್ಮದು ಸಾಕಷ್ಟು ನ್ಯಾಯಯುತವಾದಂಥ ಇದು ದುಡಿಮೆ ಇದೆ ನಮಗೆ ಅದು ಯಾವ ದುಡ್ಡು ನನ್ನ ಮಕ್ಕಳಿಗೆಲ್ಲ ನಾವೇನಾಗಿದೆ 2006 ನಾವು ಪೈಲ್ ಟೇಷನ್ ಮಾಡ್ಕೊಂಡಿದ್ವಿ 3 ಜನ ಮಕ್ಕಳು ಮತ್ತು ನಾನು ಅವರು ಯಾರು ಅದು ನ್ಯಾಯಯುತವಾಗಿ ದುಡ್ಡೇ ವಿನಃ ಅದು ಯಾವುದೇ ಭ್ರಷ್ಟಾಚಾರದ ಹಣ ಅಲ್ಲ ಸರ್ ಈಗ ಇದು ಪ್ರೆಸೆಂಟ್ ಇಂದು ಈಗ ನಿಮಗೆ ಬೆಂಬಲಿಗರು ಅವರಾಗ ಅವರೇ ಬಂದಿದ್ದಾರೆ ಓಕೆ ಬಟ್ ಹೊರಗಡೆ ರೆಸ್ಟ್ ಆಫ್ ಕರ್ನಾಟಕ ಚನ್ನಗಿರಿ ಬಿಟ್ಟು ಹೊರಗಡೆ ಏನಿದೆ ಇವತ್ತು ನೀವು ಬಂದಿದ್ದೇನಿದೆ ಆರೋಪ ಮುಕ್ತರಾಗಿ ಇರತ್ತೆ ಈ ರೀತಿ ರ್ಯಾಲಿ ಮಾಡಿದ್ದಿದ್ರೆ ಪರವಾಗಿಲ್ಲ ಬಟ್ ಹೀಗೆ ಮಾಡ್ತಿರೋ ದಯವಿಟ್ಟು ನಿಮ್ಮ ಮಾಧ್ಯಮ ಮಿತ್ರರಲ್ಲಿ ವಿನಂತಿ ಮಾಡ್ತೀನಿ ನಾನು ರ್ಯಾಲಿ ಮಾಡಲಿಲ್ಲ ನಾನು ದೇವಸ್ಥಾನದಿಂದ ಬರಬೇಕಾದ ದಯಮಾಡಿ ಇದನ್ನು ಹಾಕ್ಬೇಕು
ನಾನು ವಿನಂತಿ ನಿಮಗೆ ಕೈ ಮುಗಿದು ವಿನಂತಿ ಮಾಡ್ತೀನಿ. ನಾನು ದೇವಸ್ಥಾನದಿಂದ ಬರಬೇಕಾದ್ರೆ ಜನ ಪ್ರೀತಿಯಿಂದ ನಮ್ಮ ಶಾಸಕರಿಗೆ ದೋಷಮುಕ್ತ ಶಾಸಕರಿಗೆ ಬೇಲ್ ಸಿಕ್ಕಿದೆ ಅಂತೇಳಿ ಸಂತೋಷದಿಂದ ನನ್ನ ಜೊತೆ ಬಂದರೆ ವಿನ ಅವ್ರು ಯಾವುದೇ ಮೆರವಣಿಗೆಯನ್ನಾಗಲಿ ಏನನ್ನಾಗಲಿ ಮಾಡಿಲ್ಲ. ಅದನ್ನು ಮಾಧ್ಯಮ ಮಿತ್ರರು ದಯಮಾಡಿ ವಿತರಿಸ್ಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತೇನೆ. ಮಾಡಿಲ್ಲ ನನಗೆ. ನೀವು ಕಣ್ಣಾರೆ ನೋಡಿದಿರಿ, ಅವ್ರು ಕರ್ಕೊಂಡು ಬಂದ್ರೆ ವಿನ ಯಾರು ನನಗೆ ಮೆರವಣಿಗೆ ಮಾಡಿಲ್ಲ. ಪಕ್ಷ ಏನ್ ತೀರ್ಮಾನ ತಗೊಳ್ಳೋದಕ್ಕೆ ಅದು ಬದ್ಧ. ಸರ್, ಈಗ ಓವರ್ಆಲ್ ಆಗಿ ಪ್ರಕರಣದಲ್ಲಿ ಒಂದು ಡೌಟ್ ಇರೋದೇನಂದ್ರೆ, ಪ್ರಶಾಂತ್ ಮಾಡಾಳ್ ಅವರು ಯಾಕೆ ಕೇಸ್ ಡೀಲ್ ವಿಚಾರದಲ್ಲಿ ಅವ್ರು ಯಾವ್ದ್ರಲ್ಲೂ ಭಾಗಿಯಾಗಿಲ್ಲ? ಸರ್, ನಿಮ್ಮ ಮೇಲ್ ಬಂದಿರುವಂತ ಆರೋಪಗಳಿಗೆ ಸಂಬಂಧಪಟ್ಟಂಗೆ ಏನ್ ಹೇಳ್ತೀರಿ? ಆರೋಪ ನಿರಾಧಾರ. ಸರ್, ಈಗ ಕೆಎಸ್ ಡಿಎಲ್ ಸಂಬಂಧಪಟ್ಟಂಗೆ ಸಾಕಷ್ಟು ಈ ಟೆಂಡರ್ ಅಪ್ರೂವಲ್ ಗೆ ಸಂಬಂಧಪಟ್ಟಂತೆ ನೀವು ಡೀಲ್ ಗಳು ನಡೆದಿದೆ, ಜೊತೆಗೆ ಮಗನ್ ಮುಖಾಂತರ ಮಾಡಿದ್ದಾರೆ ಅನ್ನೋದು ಆರೋಪ ಇದೆ. ಅದು ಸತ್ಯಕ್ಕೆ ದೂರವಾದಂತ ವಿಚಾರ, ಸತ್ಯಕ್ಕೆ ದೂರವಾದಂತ ವಿಚಾರ. ನಮಗೂ ಅದಕ್ಕೂ ಇದು ಸಂಬಂಧ ಬರದೇ ಇಲ್ಲ. ನಲವತ್ತು ಲಕ್ಷ ಸಿಕ್ಕಿರೋದು ಅದು ಯಾವುದು ಅನ್ನೋದು ನನಗೆ ಇನ್ನೂ ಸ್ಪಷ್ಟವಾಗಿ ಗೊತ್ತಾಗಿಲ್ಲ. ನನಗೆ ಗೊತ್ತಾದ್ಮೇಲೇನು ಗೊತ್ತ, ಯಾಕೆಂದ್ರೆ ನಾನು ಊರಿನಲ್ಲೇ ಇದ್ದೀನಿ ಅವತ್ತಿಂದನೂ. ನಾನು ಅವತ್ತು ಟಿ ವಿ ನೋಡ್ಕೊಂಡು ಊರಲ್ಲೇ ಇದ್ದೀನಿ, ಅದು ಬಿಟ್ಟರೆ ನನಗೆ ಬಾಕಿ ಏನು ಗೊತ್ತಿಲ್ಲ. ನನಗೇನು ಇನ್ನೂ ಮಾಹಿತಿ ಬಂದಿಲ್ಲ. ನಾನು ನನ್ನ ಒಂದು ರೀತಿಯಲ್ಲಿ ನನಗೆ ಆರೋಪ ಇದ್ದಿದ್ದರಿಂದ ನನ್ನ ಮನೆಯಲ್ಲಿ ಎಲ್ಲ ನಾನು ಸ್ವಿಚ್ ಆಫ್ ಮಾಡಿಕೊಂಡು ನನ್ನ ಮನೆಯಲ್ಲಿದ್ದೆ. ನಾನು ಜನ ಯಾರು ಸಂಪರ್ಕ ಬಂದಿರಲಿಲ್ಲ. ಟಿ ವಿನಲ್ಲಿ ಬೇಲ್ ಸಿಕ್ತು ಅಂತ ನೋಡಿ ನಾನು ಹೊರಗಡೆ ಬಂದೆ. ನಮ್ಮೆಲ್ಲ ಮಾಧ್ಯಮ ಮಿತ್ರರು ತಾವೆಲ್ಲ ಬಂದಿದ್ದರು, ಅವರಿಗೆ ಟೀ ಕುಡಿಸಿದ್ರು. ಮಾಧ್ಯಮ ಮಿತ್ರರು ತಾವೆಲ್ಲ ಬಂದಿದ್ರು, ಈಗ ನಿಮ್ಮ ಜೊತೆ ಮಾತಾಡ್ತಾರೆ. ಸರ್, ಈಗ ದೂರುದಾರ ಶ್ರೇಯಸ್ ಇದಾರಲ್ಲ, ಶ್ರೇಯಸ್ ಅಂತ ಒಬ್ರು ಕಂಪ್ಲೇಂಟ್ ಕೊಟ್ಟರು ಇದಾರಲ್ಲ, ಅವ್ರು ನಿಮಗೆ ಈ ಹಿಂದೆ ಏನಾದರೂ ಪರಿಚಯ ಇದ್ರ ಅಥವಾ ಮಾತನಾಡಿದ್ರ? ಒಂದು ನಿಮಿಷ, ಈ ದೇವರ ಸಾಕ್ಷಿಯಾಗಿ ನನ್ನ ಜನ ನನ್ನ ದೇವರಿದ್ದಂಗೆ ಅವರ ಸಾಕ್ಷಿಯಾಗಿರೋದನ್ನ ಅವರ ಹೆಸರನ್ನು ಇವತ್ತೇ ನಾನು ಕೇಳ್ತಾನೆ. ಅವ್ನು ಯಾರು ದೂರದಾರ ಕೊಟ್ಟಿದ್ದಾನೆ ಅಂತೇಳಿ ಬಸವರಾಜ್ ಯಾರು ಹೋಗಿ ಹೆಸರು ಹೇಳಿದ್ರು, ಅವ್ರು ಯಾರನ್ನೂ ನಾನು ನೋಡಿಲ್ಲ, ಅವ್ರ ಜೊತೆ ನಾನು ಮಾತಾಡಿದ್ರು. ಸರ್, ಈಗ ಮತ್ತೆ ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಒಂದು ಆಡಿಯೋ ಕ್ಲಿಪ್ಪಿಂಗ್ ಕೂಡ ಕೊಟ್ಟಿದ್ದಾರೆ ಸರ್, ಆಡಿಯೋ ಕ್ಲಿಪ್ಪಿಂಗ್. ಆ ಆಡಿಯೋ ಕ್ಲಿಪ್ ಅಲ್ಲಿ ಪ್ರಶಾಂತ್ ಅವರು ಮಾತಾಡಿರುವಂತ ಆಡಿಯೋ ಕ್ಲಿಪ್ಪಿಂಗ್ ಇದೆ, ಅದರಲ್ಲಿ ಈ ಒಂದು 30% ಏನೋ ಕಮಿಷನ್ ಬಗ್ಗೆ ಮಾತನಾಡಿರುವಂತ ಆಡಿಯೋ ಇದೆ ಅಂತ ಹೇಳಿ. ಏನು ಮಾಹಿತಿ ಇಲ್ಲ, ಈ ಹಿಂದೆನೂ ಅವ್ರನ್ನ ಭೇಟಿ ಆಗಿಲ್ಲ. ನಾನು ಭೇಟಿ ಆಗಿದ್ರೆ ನಾನು ನೀವು ಕೂಡ ಶಿಕ್ಷೆ ಗುರಿಯಾಗ. ಗೊತ್ತಿಲ್ರಿ ನನಗೆ, ಯಾವ್ದು ಅವ್ರು ಪೊಲೀಸ್ನವ್ರನ್ನೇ ಕೇಳ್ಬೇಕು, ಯಾಕೆಂದ್ರೆ ಲೋಕಾಯುಕ್ತರು ಅವ್ರದ್ದೇ ಆದ ರೀತಿಯಲ್ಲಿ ತನಿಖೆ ಮಾಡ್ತಾರೆ. ಅವ್ರನ್ನೇ ಕೇಳ್ಬೇಕು, ಯಾಕೆಂದ್ರೆ ನಾವು ಲೋಕಾಯುಕ್ತದ ಬಗ್ಗೆ ನಮ್ಗೆ ಅಪಾರವಾದ ಗೌರವ ಇದೆ. ಆ ಸಂಸ್ಥೆ ಭಾಳ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ, ಭ್ರಷ್ಟಾಚಾರವನ್ನು ತೊಡೆದಾಕ್ಬೇಕು ಅಂತ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಗೌರವ ಕೊಡ್ಬೇಕಾದ ನಮ್ಮ ಧರ್ಮ. ಅವರು ಕೇಳೋ ಉತ್ತರ ನಾನು ಉತ್ತರ ಕೊಡ್ತೇನೆ ಅವರಿಗೆ. ಆಮೇಲೆ ದಯಮಾಡಿ ನಮ್ಮ ಮಾಧ್ಯಮ ಮಿತ್ರರಲ್ಲಿ ವಿನಂತಿ, ನನ್ನ ಇನ್ನೂ ಪಕ್ಷ ಉಚ್ಚಾಟನೆ ಮಾಡಿಲ್ಲ. ಪಕ್ಷದ ಶಿಸ್ತಿನ ಸಿಪಾಯಿ ನಾನು. ಪಕ್ಷ ಎರಡು ಬಾರಿ ನನ್ನನ್ನು ಶಾಸಕನಾಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಪಕ್ಷ ಬೆಳಿಬೇಕು, ನನ್ನಿಂದಾಗಿ ಪಕ್ಷಕ್ಕೆ ಮುಜುಗರ ಆಗಬಾರ್ದು ಅಂತಂದೇಳಿ ನಾನು ನನ್ನ ಕೆ ಎಸ್ ಡಿ ಎಲ್ ಅಧ್ಯಕ್ಷ ಸ್ಥಾನಕ್ಕೆ ಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ ರಾಜೀನಾಮೆ ಕೊಟ್ಟಿದ್ದೇನೆ. ಮತ್ತೆ ಪಕ್ಷಕ್ಕೆ ಏನು ನನ್ನ ಬಗ್ಗೆ ಅನ್ಸುತ್ತೋ, ನನ್ನಿಂದ ಮುಜುಗರ ಆಗದಾದ್ರೆ ಪಕ್ಷ ಏನ್ ತೀರ್ಮಾನ ತಗೊಂಡ್ರೆ ಅದಕ್ಕೆ ನಾನು ನನ್ಗೆ ಗೊತ್ತಿಲ್ಲ. ನನ್ಗೆ ಯಾರು ಸಂಪರ್ಕಕ್ಕೂ ನನಗೆ ಯಾರು ಫೋನ್ ಮಾಡಿಲ್ಲ, ನಾನು ಯಾರು ಸಂಪರ್ಕಕ್ಕೂ ಬಂದಿಲ್ಲ. ದಯಮಾಡಿ ನೀವು ಇದನ್ನ ಹಾಕ್ಬೇಕು, ವಿಚಾರಣೆ ಅಂತೇಳಿ ಏನ ಟಿ ವಿನಲ್ಲಿ ಹಾಕಿದ್ರಂತೆ ದಯಮಾಡಿ. ನಾನು ನೋಡೋ ನನ್ನ ದಾವಣಗೆರೆ ಮಾಧ್ಯಮ ಮಿತ್ರ ನನ್ನ ವಿನಂತಿ, ನನ್ನ ಸ್ವಭಾವ ಏನು ಅಂತ ನಿಮ್ಗೆ ಗೊತ್ತಿಲ್ಲ. ನಾನು ಸಜ್ಜನ ರಾಜಕಾರಣಿ, ನಾನು ನನಗೆ ತೀರಾ ನನ್ನ ನೀವು ಸ್ನೇಹಿತರಾಗಿ, ಈಗ ಬೆಂಗಳೂರು ಗೊತ್ತಿಲ್ಲದಾರೆ ಮಾತ್ರ ನೀವು ನಮ್ಮ ಸ್ನೇಹಿತರಾಗಿ ಏನು ವಾಸ್ತವಾಂಶ ಇದೆ ಅದನ್ನು ದಯಮಾಡಿ ನೀವು ಸುದ್ದಿ ಮಾಧ್ಯಮಗಳಿಗೆ ವಿತರಿಸ್ಬೇಕು ಅಂತೇಳಿ ವಿನಂತಿ ಮಾಡ್ತೀನಿ. ಸರ್, ನಿಮ್ಮ ಪಕ್ಷದ ಮುಖಂಡರು ಏನಾದರೂ ನಿಮ್ಮ ಜೊತೆ ಮಾತನಾಡಿದ್ರೆ ಸತ್ಯ ಮಾಡಿ ಹೇಳ್ತೀನಿ, ನನಗೆ ಯಾರೊಬ್ಬರ ಜೊತೆನೂ ನಾನು ಮಾತಾಡಿಲ್ಲ. ಪಕ್ಷದ ಮುಖಂಡರಾಗಲಿ ಅಥವಾ ಸರ್ಕಾರನಾಗಲಿ ಯಾರ ಜೊತೆಗೂ ನನಗೆ ಆರೋಪ ಬಂದಮೇಲೆ ನಾನು ಮಾತಾಡಿಲ್ಲ. ಯಾಕೆಂದ್ರೆ ನಾನು ಮಾತಾಡಿದರೆ ನಾನು ಅವರಿಂದ ಫೇವರ್ ಪಡೆದಂಗೆ ಆಗ್ತದೆ, ಅವ್ರಿಗೆ ಕೆಟ್ಟದ್ರು ಬರ್ತದೆ ಅಂತೇಳಿ ನಾನು ಯಾರ ಜೊತೆಗೂ ಮಾತಾಡಿಲ್ಲ. ಯಡಿಯೂರಪ್ಪ ಅವರೇ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದಾರೆ. ತಪ್ಪೇನಿದೆ ಅದರಲ್ಲಿ? ಈಗ ಆರೋಪ ಬಂದಾಗ ನಮ್ಮ ಪಕ್ಷಕ್ಕೆ ಮುಜುಗರ ಆಗಬಾರ್ದು ಅಂತೇಳಿ ಅವರು ಹೇಳಿರೋದ್ರಲ್ಲಿ ತಪ್ಪೇನಿದೆ? ಆರು ತಿಂಗಳಿಂದ
ಅಲ್ಲಪ್ಪ ಎಷ್ಟು ಆರು ದಿನದಿಂದ ಆರು ತಿಂಗಳಿಂದ ನನ್ನ ಮನೆಯಲ್ಲೇ ಇದ್ದೆ ಅಂತ ಹೇಳಿದ್ರಿ ನೀವು ನ್ಯೂಸ್ ಬಂದಾಗ ನಿಮ್ ಜೊತೆಗೆ ನಮ್ಮ ಮನೆಯಲ್ಲೇ ಇದ್ನಲ್ಲ ನಾನು ನಮ್ಮ ಕಬ್ಬಳದ ದೇವಸ್ಥಾನ ನಮ್ಮ ಸುದ್ದಿ ಕೇಳಿ ನಮ್ಮ ಮಂದೆಯವರು ಅದು ಕಬ್ಬಳದಲ್ಲೇ ಇರತಕ್ಕಂಥದ್ದು ಆ ದೇವಸ್ಥಾನಕ್ಕೆ ಹೋಗಿದ್ದೆ ದೇವಸ್ಥಾನದಿಂದ ಬರ್ಬೇಕಾದ್ರೆ ನಿಮ್ಮ ಇದ್ರಿಗೆ ಬೇಡ ಜೊತೆಗೆ ಬಂದಿಲ್ಲ ನಾನು ಬೇರೆ ಎಲ್ಲರೂ ಹೋಗಿದ್ರೆ ಅದಂಗೆ ಬರಕ್ ಸಾಧ್ಯ ಇಲ್ಲಿ ನಾವು ಇರಲಿಲ್ಲ ನಾನು ಮಾಡಲ್ಲೇ ಇದನ್ನ ನಿಮ್ಮದೇ ಪಕ್ಷ ಇದ್ರು ಲೋಕಾಯುಕ್ತ ಅಧಿಕಾರಿಗಳು ಹೆಂಗೆ ನಿಮ್ಮನ್ನ ಮೊದಲನೇ ಆರೋಪಿ ಮಾಡ್ತಾರೆ ಅದೇ ಅದೇ ಇರ್ತಕ್ಕಂಥದ್ದು ಬಿಜೆಪಿ ಅಂದ್ರೆ ಅದೇನೆ ಪಕ್ಷದ ಶಾಸಕನಾಗ್ಲಿ ಅಥವಾ ಪಕ್ಷದ ಮುಖಂಡರಾಗ್ಲಿ ಯಾರೇ ಆಗ್ಲಿ ಯಾರೇ ತಪ್ಪು ಮಾಡಿದ್ರು ಕ್ರಮ ತಗೊಳ್ಳೋದೇ ಬಿಜೆಪಿ ಪಕ್ಷದ ಒಂದು ಶಕ್ತಿ ಅದು ಅವರು ಮಾಡಿದ್ರು ತಪ್ಪೇನಿಲ್ಲ ನಾನು ನಾನು ನಿರಾಪರಾಧಿ ಅನ್ನೋದನ್ನ ತೋರಿಸ್ತೇನೆ ನನಗೆ ನ್ಯಾಯಾಲಯದ ಬಗ್ಗೆ ನನಗೆ ವಿಶ್ವಾಸ ಇದೆ ನ್ಯಾಯಾಲಯದಿಂದ ನನಗೆ ನ್ಯಾಯ ಸಿಗ್ತದೆ ಅಂತಕ್ಕಂಥ ವಿಶ್ವಾಸ ಇದೆ ನಾನು ಖಂಡಿತವಾಗ್ಲೂ ನಾನು ನಿರಾಪರಾಧಿಯಾಗಿ ಹೊರಗೆ ಬರ್ತೇನೆ ಅವರು ಉಪ್ಪಿಂದ ನೀರು ಕೊಡದಿದ್ರು ಅದು ಫಾಲೋ ಮಾಡಿದೆ ಅವರು ಉಪ್ಪಿನ ನೀರು ಕುಡಿದು ನಿಮ್ಗೆಲ್ಲ ಗೊತ್ತೈತೆ ಮೈನ್ಸ್ ಇದ್ರಾದಾಗ ಅವರ ತಮ್ಮನ ಮೇಲೆ ಇದೇ ಅಪ್ಪ ಅಂತ ಬಂದಾಗ ಅವ್ರು ಉಪ್ಪಿನ ನೀರು ಕುಡಿದು ಇತ್ತಲ್ಲ ಅದನ್ನ ನಾನು ಫಾಲೋ ಮಾಡಿದ್ದೇನೆ ಅಷ್ಟೇ ಕಳೆದ ಆರು ದಿನಗಳಿಂದ ಪಕ್ಷಕ್ಕೆ ಮಾಡಲು ವಿಪಕ್ಷಕ್ಕೆ ತುಂಬಾ ಎತ್ತರ ಡ್ಯಾಮೇಜ್ ಆಗಿದೆ ನನಗೆ ಯಾವುದೇ ರೀತಿಯಾದಂತ ಡ್ಯಾಮೇಜ್ ಆಗಿಲ್ಲ ನನ್ನ ಜನ ನನ್ನ ಜೊತೆಗೆ ಇದ್ದರೆ ನಾನು ಇದು ನನ್ನ ಇನ್ನೂ ನನ್ನ ಬಗ್ಗೆ ಜನ ಇದು ಜನರಿಗೆ ಸಿಂಪತಿ ಕ್ರಿಯೇಟ್ ಆಗಿದೆ ಇವತ್ತು ಅವರು ತೋರ್ತಕ್ಕಂಥ ಪ್ರೀತಿ ನನಗೆ ಕಣ್ಣೀರು ಬರುತ್ತೆ ಆ ರೀತಿಯಲ್ಲಿ ಜನ ಪ್ರೀತಿ ತೋರಿಸ್ತಾರೆ ಈಗ ಮಾಡಿ ಟಿಕೆಟ್ ಕೊಡ್ತಾ ಮಲ್ಲಿಕಾರ್ಯ ಎಲೆಕ್ಷನ್ ಸಂದರ್ಭ ಇನ್ನು ತಿಂಗಳು ಇಪ್ಪತ್ತು ದಿನಗಳ ಎಲೆಕ್ಷನ್ ಕೊಡುತ್ತಾ ನಿಮ್ಮ ಮಗನ್ ಪಕ್ಷದ ತೀರ್ಮಾನಕ್ಕೆ ನಮ್ಮ ಪಕ್ಷ ದೇಶದಲ್ಲಿ ದೊಡ್ಡ ಪಕ್ಷ ಅದು ಪಕ್ಷದ ತೀರ್ಮಾನಕ್ಕೆ ನಮ್ಮ ನಾನು ಯಾವುದೇ ಪಕ್ಷ ವಿರುದ್ಧ ಮಾಡಲ್ಲ ಕನಿಷ ಪಕ್ಷ ಹೇಗಪ್ಪ ನನ್ನ ಮೇಲೆ ಮಾಡಿ ನನ್ನ ಮೈಂಡ್ ಡೈವರ್ಟ್ ಮಾಡ್ತೀರಿ ಪಕ್ಷ ನನ್ನ ತಾಯಿ ಇದ್ದಂಗೆ ನಾನು ಪಕ್ಷ ನನ್ನ ಎರಡು ಬಾರಿ ಶಾಸಕನನ್ನಾಗಿ ಆಯ್ಕೆ ಮಾಡಿದೆ ನಾನು ಪಕ್ಷ ಏನ್ ತೀರ್ಮಾನ ತಗೊಂಡ್ರೆ ಇಲ್ಲ ರೀ ನಾನು ಹೇಳಿದ್ರಿ ನೀವ್ಯಾರು ನನ್ನ ಪ್ರಶ್ನೆ ಉಚ್ಚಾರಣೆ ಮಾಡಿದ್ರೆ ನೀವೇನ್ ಮಾಡ್ತೀರಿ ಅಂತ ಕೇಳಿದ್ರು ಅದಕ್ಕೆ ನನ್ನ ಪಕ್ಷದ ನಿರ್ಧಾರಕ್ಕೆ ಬದ್ಧ ಅಂತ ಹೇಳಿದೆ ನನ್ನ ನನ್ನ ಉಚ್ಚಾರಣೆ ಮಾಡಿಲ್ಲ ಅಂತ ಹೇಳಿ ನಂದು ಯಾರೋ ಒಬ್ಬ ಇದ್ರ ಜಿಲ್ಲಾ ಕಾಂಗ್ರೆಸ್ ಬಿಜೆಪಿ ಸಮಿತಿಯಿಂದ ನನಗೆ ಫೋನ್ ಮಾಡಿ ನೀವು ಹಂಗಾಗಿ ಕೇಳಿ ನಿಮ್ಮನ್ನ ಯಾರು ಉಚ್ಚಾರಣೆ ಮಾಡಿದ್ರೆ ಅಂತ ಕೇಳಿದ್ರು ನಾನು ಈ ಪಕ್ಷ ಏನ್ ಯಾಕೆಂದ್ರೆ ನನಗೆ ಪಕ್ಷ ಮುಖ್ಯ ರಾಜ್ಯದಲ್ಲಿ ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷ ಸರ್ಕಾರ ಅಧಿಕಾರಕ್ಕೆ ಬರಬೇಕು ಅದು ಅಧಿಕಾರಕ್ಕೆ ಬರಬೇಕು ಅನ್ನೋದಾದ್ರೆ ನನ್ನ ಒಬ್ಬ ನಿಂದ ನನ್ನ ಇದನ್ನ ಬರೋದಾದ್ರೆ ನನಗೆ ಬಹಳ ಸಂತೋಷ ಆಗ್ತದೆ ನನ್ನ ಮೇಲೆ ಆರೋಪ ಬಂದ ನನ್ನ ಪಕ್ಷಕ್ಕೆ ಆರೋಪ ಬರೋದು ಬೇಡ ಆದ್ರಿಂದ ಪಕ್ಷ ಏನ್ ತೀರ್ಮಾನ ತಗೊಂಡ್ರೆ ನಾನು ಅದಕ್ಕೆ ಬದ್ಧ ನಾನು ಒಂದೇ ನಮ್ಮ ಮುಖ್ಯಮಂತ್ರಿಗಳು ನಿನ್ನಿಂದಾಗಿ ಮುಜುಗರ ಆಗಿದೆ ತಕ್ಷಣ KSDLಗೆ ರಾಜೀನಾಮೆ ಕೊಡಿ ಅಂತ ಸೂಚನೆ ಕೊಟ್ಟರು ಇಮಿಡಿಯೇಟ್ ಆಗಿ ಅವ್ರಿಗೆ ಹೇಳಿದೆ 2 ಸೆಕೆಂಡ್ ಅಲ್ಲಿ ನಾನು ರಾಜೀನಾಮೆ ಪತ್ರ ಕೊಟ್ಟೆ ಹಾಜರಾಗೋದಕ್ಕೆ ತಿಳಿಸಿದ್ರೆ ನಾನು ಅಷ್ಟೊಳಗೆ ಸರ್ ಈಗ ನಿಮ್ಮ ಬೆಡ್ರೂಮ್ ಅಲ್ಲಿ ಒಂದು 6 ಕೋಟಿ 10 ಲಕ್ಷ ರೂಪಾಯಿ ಸಿಕ್ಕಿತ್ತು ಅಂತ ಹೇಳಿ ಸಂಜಯ್ ನಗರದಲ್ಲಿ ದಯವಿಟ್ಟು ಹೇಳ್ತೇನೆ ನಮ್ಮ ಸುದ್ದಿ ಮಾಧ್ಯಮಕ್ಕೆ ನಾನು ಪದೇ ಪದೇ ಹೇಳೋದಿಲ್ಲ ನಮ್ದು ಚನ್ನಗಿರಿ ತಾಲೂಕು ಅಡಿಕೆ ಸಾಮಾನ್ಯ ಒಬ್ಬ ಕೃಷಿ ಸಾಮಾನ್ಯ ಒಬ್ಬ ತೋಟಗಾರಿಕರ ಮನೆಯಲ್ಲಿ ಮನೆ ಈಗ ನಮ್ಮ ತಾಲೂಕಲ್ಲಿ ನೀವೇ ಯಾರನ್ನ ಮನೆಗೆ ಹೋದ್ರು 3-4 ಕೋಟಿ ಇಟ್ಕೊಂಡಿರ್ತಾರೆ ಅದರಲ್ಲಿ ನಾನೊಬ್ಬ ದೊಡ್ಡ ಕೃಷಿಕ ಸುಮಾರು 125 ಎಕರೆ ಅಡಿಕೆ ತೋಟ ಇದೆ ಮತ್ತು ನಮ್ದು 2 ಕ್ರಷರ್ ಇದೆ ಹಾಗೆ ಪಾನ್ ಮಸಾಲ ಕಂಪನಿ ಇದೆ ಅಡಿಕೆ ಮಂಡಿ ಇದೆ ನಮ್ದು ಸಾಕಷ್ಟು ನ್ಯಾಯಯುತವಾದಂತ ಇದು ದುಡಿಮೆ ಇದೆ ನಮ್ಗೆ ಅದು ಯಾವ್ದು ನನ್ನ ಮಕ್ಕಳಿಗೆಲ್ಲ ನಾವೇನಾಗಿದೆ 2006ರಲ್ಲಿ ನಾವು ಪಾಯಿಲ್ ಟೇಷನ್ ಮಾಡ್ಕೊಂಡಿದ್ವಿ 3 ಜನ ಮಕ್ಕಳು ಮತ್ತು ನಾನು ಅವರು ಯಾರು ಅದು ನ್ಯಾಯಯುತವಾಗಿ ದುಡ್ಡೇವಿನ ಅದು ಯಾವುದೇ ಭ್ರಷ್ಟಾಚಾರದ ಹಣ ಅಲ್ಲ ಸರ್ ಈಗ ಇದು ಪ್ರೆಸೆಂಟ್ ಇಂದು ಈಗ ನಿಮ್ಗೆ ಬೆಂಬಲಿಗರು ಅವರಾಗ ಅವರೇ ಬಂದಿದ್ದಾರೆ ಓಕೆ ಬಟ್
ಹೊರಗಡೆ ರೆಸ್ಟ್ ಆಫ್ ಕರ್ನಾಟಕ ಚನ್ನಗಿರಿ ಬಿಟ್ಟು ಹೊರಗಡೆ ಏನಿದೆ ಇವತ್ತು ನೀವು ಬಂದಿದ್ದೇನಿದೆ ಆರೋಪ ಮುಕ್ತರಾಗಿ ಈ ರೀತಿ ರ್ಯಾಲಿ ಮಾಡಿದ್ರೆ ಪರವಾಗಿಲ್ಲ ಬಟ್ ಹೀಗೆ ಮಾಡ್ತಿರೋ ಮಾಧ್ಯಮ ಮಿತ್ರರಲ್ಲಿ ವಿನಂತಿ ಮಾಡ್ತೀನಿ ನಾನು ರ್ಯಾಲಿ ಮಾಡಲಿಲ್ಲ ನಾನು ದೇವಸ್ಥಾನದಿಂದ ಬರಬೇಕಾದ ದಯಮಾಡಿದನ್ನು ಹಾಕ್ಬೇಕು ನಾನು ವಿನಂತಿ ನಿಮಗೆ ಕೈ ಮುಗಿದು ವಿನಂತಿ ಮಾಡ್ತೀನಿ ನಾನು ದೇವಸ್ಥಾನದಿಂದ ಬರಬೇಕಾದ್ರೆ ಜನ ಪ್ರೀತಿಯಿಂದ ನಮ್ಮ ಶಾಸಕರಿಗೆ ದೋಷ ಮುಕ್ತ ಶಾಸಕರಿಗೆ ಬೇರ್ ಸಿಕ್ಕಿದೆ ಅಂತ ಹೇಳಿ ಸಂತೋಷದಿಂದ ನನ್ನ ಜೊತೆ ಬಂದ್ರೆ ದಿನ ಅವ್ರು ಯಾವುದೇ ಮೆರವಣಿಗೆಯಿಂದ ಆಗ್ಲಿ ಏನನ್ನಾಗ್ಲಿ ಮಾಡಿಲ್ಲ ಅದನ್ನ ಮಾಧ್ಯಮ ಮಿತ್ರರು ದಯಮಾಡಿ ವಿತರಿಸ್ಬೇಕು ಅಂತ ವಿನಂತಿಯನ್ನು ಮಾಡಿಲ್ಲ ನನಗೆ ನೀವು ನೀವು ಕಣ್ಣಾರೆ ನೋಡಿದ್ರಿ ಅವ್ರು ಕರ್ಕೊಂಡು ಬಂದ್ರೆ ವಿನಃ ಯಾರು ನನಗೆ ಮೆರವಣಿಗೆ ಮಾಡಿಲ್ಲ ಪಕ್ಷ ಏನ್ ತೀರ್ಮಾನ ತಗೊಳ್ಳೋದಕ್ಕೆ ಆರೋಪ ನಿರಾಧಾರ ಸರ್ ಈಗ ಕೆಎಸ್ ಡಿ ಎಲ್ ಸಂಬಂಧಪಟ್ಟಂಗೆ ಸಾಕಷ್ಟು ಈ ಟೆಂಡರ್ ಅಪ್ರೂವಲ್ ಗೆ ಸಂಬಂಧಪಟ್ಟಂತೆ ನೀವು ಡೀಲ್ ಗಳು ನಡೆದಿದೆ ಜೊತೆಗೆ ಮಗನ ಮುಖಾಂತರ ಮಾಡಿದ್ದಾರೆ ಅನ್ನೋದು ಆರೋಪ ಇದೆ ಅದು ಸತ್ಯಕ್ಕೆ ದೂರವಾದಂತ ವಿಚಾರ ಸತ್ಯಕ್ಕೆ ದೂರವಾದಂತ ವಿಚಾರ ನಮಗೂ ಅದಕ್ಕೂ ಇದು ಸಂಬಂಧ ಬರದೇ ಇಲ್ಲ ನಿಮ್ಗಿನ ಮಾಹಿತಿ ಯಾಕಂದ್ರೆ ಅಲ್ಲಿ 40 ಲಕ್ಷ ಸಿಕ್ಕಿರೋದು ಬಗ್ಗೆ 40 ಲಕ್ಷ ಸಿಕ್ಕಿರೋದು ಅದು ಯಾವುದು ಅನ್ನೋದು ನನಗೆ ಇನ್ನೂ ಸ್ಪಷ್ಟವಾಗಿ ಗೊತ್ತಾಗಿಲ್ಲ ನನಗೆ ಗೊತ್ತಾದ್ಮೇಲೆ ಯಾಕೆಂದ್ರೆ ನಾನು ಊರಿನಲ್ಲೇ ಇದ್ದೀನಿ ಅವತ್ತಿಂದನು ನಾನು ಅವತ್ತು ಟಿ ವಿ ನೋಡ್ಕೊಂಡು ಊರಲ್ಲೇ ಇದ್ದೀನಿ ಅದ್ಬಿಟ್ರೆ ನನಗೆ ಬಾಕಿ ಏನು ಗೊತ್ತಿಲ್ಲ ನನಗೇನು ಇನ್ನು ಮಾಹಿತಿ ಬಂದಿಲ್ಲ ಒಂದು ರೀತಿಯಲ್ಲಿ ನನಗೆ ಆರೋಪ ಇದ್ದಿದ್ರಿಂದ ನನ್ನ ಮನೆಯಲ್ಲಿ ಎಲ್ಲ ನನಗೆ ಸ್ವಿಚ್ ಆಫ್ ಮಾಡ್ಕೊಂಡು ನನ್ನ ಮನೆಯಲ್ಲಿದ್ದೆ ನಾನು ಜನ ಯಾರು ಸಂಪರ್ಕ ಬಂದಿರಲಿಲ್ಲ ಟಿ ವಿನಲ್ಲಿ ಬೇಲ್ ಸಿಕ್ತು ಅಂತ ನೋಡಿ ನಾನು ಹೊರಗಡೆ ಬಂದೆ ನಮ್ಮೆಲ್ಲ ಮಾಧ್ಯಮ ಮಿತ್ರರು ತಾವೆಲ್ಲ ಬಂದಿದ್ದೀರಿ ಅವ್ರಿಗೆ ಟೀ ಕುಡಿಸಿದ್ವಿ ಮಾಧ್ಯಮ ಮಿತ್ರರು ತಾವೆಲ್ಲ ಬಂದ್ರು ಈಗ ನಿಮ್ಮ ಜೊತೆ ಮಾತಾಡ್ತಾರೆ ಸರ್ ಈಗ ದೂರುದಾರ ಶ್ರೇಯಸ್ ಶ್ರೇಯಸ್ ಅಂತ ಒಬ್ರು ಕಂಪ್ಲೇಂಟ್ ಕೊಟ್ಟಿರೋರು ಅವ್ರು ನಿಮ್ಗೆ ಈ ಹಿಂದೆ ಏನಾದ್ರೂ ಪರಿಚಯ ಇದ್ರ ಅಥವಾ ಮಾತನಾಡಿದ್ರ ನಿಮಿಷ ಈ ದೇವರ ಸಾಕ್ಷಿಯಾಗಿ ನನ್ನ ಜನ ನನ್ನ ದೇವರಿದ್ದಂಗೆ ಅವರ ಸಾಕ್ಷಿಯಾಗಿ ಹೇಳ್ತೀನಿ ಅವರ ಹೆಸರನ್ನು ಇವತ್ತೇ ನಾನು ಕೇಳ್ತಾನೆ ಬಾಯಿ ಅವ್ನು ಯಾರು ದೂರುದಾರ ಕೊಟ್ಟಿದ್ದಾನೆ ಅಂತ ಹೇಳಿ ಬಸವರಾಜ್ ಯಾರ್ದು ಹೋಗಿ ಹೆಸರು ಹೇಳಿದ್ರು ಅವ್ರು ಯಾರನ್ನು ನಾನು ನೋಡಿಲ್ಲ ಅವ್ರ ಜೊತೆ ನಾನು ಮಾತಾಡಿದ್ದೆ ಸರ್ ಈಗ ಮತ್ತೆ ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಒಂದು ಆಡಿಯೋ ಕ್ಲಿಪ್ಪಿಂಗ್ ಕೂಡ ಕೊಟ್ಟಿದ್ದಾರೆ ಸರ್ ಆಡಿಯೋ ಕ್ಲಿಪ್ಪಿಂಗ್ ಆಡಿಯೋ ಕ್ಲಿಪ್ ಅಲ್ಲಿ ಪ್ರಶಾಂತ್ ಅವರು ಮಾತಾಡಿರುವಂತ ಆಡಿಯೋ ಕ್ಲಿಪ್ಪಿಂಗ್ ಇದೆ ಅದರಲ್ಲಿ ಈ ಒಂದು 30% ಏನೋ ಕಮಿಷನ್ ಬಗ್ಗೆ ಮಾತನಾಡುವಂತ ಆಡಿಯೋ ಇದೆ ಅಂತ ಹೇಳಿ ಏನ್ ಮಾಹಿತಿ ಇಲ್ಲ ಈ ಹಿಂದೆನೂ ಅವ್ರನ್ನ ಭೇಟಿ ಆಗಿಲ್ಲ ನಾನು ಭೇಟಿ ಆಗಿದ್ರೆ ನಾನು ಕೂಡ ಶಿಕ್ಷೆ ಗುರಿ ಆಗ್ತದೆ ಗೊತ್ತಿಲ್ರಿ ನನ್ಗೆ ಯಾವ್ದು ಅವ್ರು ಪೊಲೀಸ್ನವ್ರನ್ನೇ ಕೇಳ್ಬೇಕು ಯಾಕಂದ್ರೆ ಲೋಕಾಯುಕ್ತರು ಅವ್ರು ಅವ್ರದೇ ಆದ ರೀತಿಯಲ್ಲಿ ತನಿಖೆ ಮಾಡ್ತಾರೆ ಅವ್ರನ್ನೇ ಕೇಳ್ಬೇಕು ಯಾಕಂದ್ರೆ ನಾವು ಲೋಕಾಯುಕ್ತದ ಬಗ್ಗೆ ನಮ್ಗೆ ಅಪಾರವಾದ ಗೌರವ ಇದೆ ಆ ಸಂಸ್ಥೆ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಭ್ರಷ್ಟಾಚಾರವನ್ನು ತೊಡೆದಾಕ್ಬೇಕು ಅಂತ ಕೆಲಸ ಮಾಡ್ತಾ ಇದೆ ಅದಕ್ಕೆ ಗೌರವ ಕೊಡ್ಬೇಕಾದ್ದು ನಮ್ಮ ಧರ್ಮ ಅವರು ಕೇಳೋ ಉತ್ತರ ನಾನು ಉತ್ತರ ಕೊಡ್ತೇನೆ ಅವ್ರಿಗೆ ಆಮೇಲೆ ದಯಮಾಡಿ ನಮ್ಮ ಮಾಧ್ಯಮ ಮಿತ್ರರಲ್ಲಿ ವಿನಂತಿ ನನ್ನ ಇನ್ನು ಪಕ್ಷ ಉದ್ಘಾಟನೆ ಮಾಡಿಲ್ಲ ಪಕ್ಷದ ಶಿಸ್ತಿನ ಸಿಪಾಯಿ ನಾನು ಪಕ್ಷ ಎರಡು ಬಾರಿ ನನ್ನನ್ನು ಶಾಸಕನಾಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಪಕ್ಷ ಬೆಳಿಬೇಕು ನನ್ನಿಂದಾಗಿ ಪಕ್ಷಕ್ಕೆ ಮುಜುಗರ ಆಗಬಾರ್ದು ಅಂತ ಹೇಳಿ ನಾನು ನನ್ನ ಕೆ ಎಸ್ ಡಿ ಎಲ್ ಅಧ್ಯಕ್ಷ ಸ್ಥಾನಕ್ಕೆ ಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ ರಾಜೀನಾಮೆ ಕೊಟ್ಟಿದ್ದೇನೆ ಮತ್ತೆ ಪಕ್ಷಕ್ಕೆ ಏನು ನನ್ನ ಬಗ್ಗೆ ಅನಿಸುತ್ತೋ ನನ್ನಿಂದ ಮುಜುಗರ ಆಗದಾದ್ರೆ ಪಕ್ಷ ಏನು ತೀರ್ಮಾನ ತಗೊಂಡ್ರೆ ಅದಕ್ಕೆ ನಾನು ನಂಗೆ ಗೊತ್ತಿಲ್ಲ ನನ್ಗೆ ಯಾರು ಸಂಪರ್ಕಕ್ಕೂ ನನಗೆ ಯಾರು ಫೋನ್ ಮಾಡಿಲ್ಲ ನಾನು ಯಾರು ಸಂಪರ್ಕಕ್ಕೂ ಬಂದಿಲ್ಲ ದಯಮಾಡಿ ನೀವು ಇದನ್ನ ಹಾಕ್ಬೇಕು ವಿಚಾರಣೆ ಅಂತಲೇ ಏನ ಟಿ ವಿನಲ್ಲಿ ಹಾಕಿದ್ರಂತೆ ದಯಮಾಡಿ ನಾನು ನೋಡೋ ನನ್ನ ದಾವಣಗೆರೆ ಮಾಧ್ಯಮ ಮಿತ್ರರು ನನ್ನ ವಿನಂತಿ ನನ್ನ ಸ್ವಭಾವ ಏನು ಅಂತ ನಿಮ್ಗೆ ಗೊತ್ತಿಲ್ಲ ನಾನು ಸಜ್ಜನ ರಾಜಕಾರಣಿ ನಾನು ನನಗೆ ತೀರಾ ನನ್ನ ನಿಮ್ಮ ಸ್ನೇಹಿತರಾಗಿ ಈಗ ಬೆಂಗಳೂರು ಗೊತ್ತಿಲ್ಲದಾರೆ ಮಾತಾಡಿ ನೀವು ನಮ್ಮ ಸ್ನೇಹಿತರಾಗಿ ಏನು ವಾಸ್ತವಾಂಶ ಇದೆ ಅದನ್ನು ದಯಮಾಡಿ ನೀವು ಸುದ್ದಿ ಮಾಧ್ಯಮಗಳಿಗೆ ವಿತರಿಸ್ಬೇಕು ಅಂತ ಹೇಳಿ ವಿನಂತಿ ಮಾಡ್ತೀನಿ ನಿಮ್ಮ ಪಕ್ಷದ ಮುಖಂಡರು ಏನಾದ್ರೂ ನಿಮ್ಮ ಜೊತೆಯಲ್ಲಿ ಮಾತನಾಡಿದ್ರೆ ನಿಮಗೆ ಸತ್ಯ ಮಾಡಿ ಹೇಳ್ತೀನಿ ನನಗೆ ಯಾರೊಬ್ಬರ ಜೊತೆನೂ ನಾನು ಮಾತಾಡಿದ್ದೆ ಪಕ್ಷದ ಮುಖಂಡರಾಗ್ಲಿ ಅಥವಾ ಸರ್ಕಾರನಾಗ್ಲಿ ಯಾರ ಜೊತೆಗೂ ನನಗೆ ಆರೋಪ ಬಂದಮೇಲೆ ನಾನು ಮಾತಾಡಿಲ್ಲ ಯಾಕೆಂದ್ರೆ ನಾನು ಮಾತಾಡಿದ್ರೆ ನಾನು ಅವರಿಂದ ಫೇವರ್ ಪಡೆದಂಗೆ ಆಗ್ತದೆ ಅವ್ರಿಗೆ ಕೆಟ್ಟ ಹೆಸರು ಬರ್ತದೆ ಅಂತ ಹೇಳಿ ನಾನು ಯಾರ ಜೊತೆಗೂ ಮಾತಾಡಿದ್ದೆ ಯಡಿಯೂರಪ್ಪ ಅವರೇ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ರು ತಪ್ಪೇನಿದೆ ಅದರಲ್ಲಿ ಈಗ ಆರೋಪ ಬಂದಾಗ ನಮ್ಮ ಪಕ್ಷಕ್ಕೆ ಮುಜುಗರ ಆಗಬಾರ್ದು ಅಂತ ಹೇಳಿ ಅವರು ಹೇಳಿರೋದ್ರಲ್ಲಿ ತಪ್ಪೇನಿದೆ ಕಳೆದ 6 ದಿನಗಳಿಂದ
ನ್ಯೂಸ್ ಬಂದ ನಿಮ್ ಜೊತೆಗೆ ನಮ್ಮ ಮನೆಯಲ್ಲಿ ಇದ್ನಲ್ಲ, ನಾನು ನಮ್ ಕಬ್ಬಳದ ದೇವಸ್ಥಾನ ನಮ್ಮ ಸುದ್ದಿ ಕೇಳಿ ನಮ್ಮ ಮನೆಯವರು ಅದು ಕಬ್ಬಳದಲ್ಲೇ ಇರತಕ್ಕಂಥದ್ದು ಆ ದೇವಸ್ಥಾನಕ್ಕೆ ಹೋಗಿದ್ದೆ. ದೇವಸ್ಥಾನದಿಂದ ಬರ್ಬೇಕಾದ್ರೆ ನಿಮ್ ಇದ್ರಿಗೆ ಬೇಡ ನಿಮ್ ಜೊತೆಗೆ ಬಂದಿಲ್ಲ, ನಾನು ಬೇರೆ ಎಲ್ಲರೂ ಹೋಗಿದ್ರೆ ಅದಂಗ್ ಬರಕ್ ಸಾಧ್ಯ ಇಲ್ಲ, ನಾವು ಇರಲಿಲ್ಲ, ನಾನು ಮಾಡಲ್ಲ ಇದನ್ನ. ನಿಮ್ಮದೇ ಪಕ್ಷ ಇದ್ರು ಕೂಡ ಲೋಕಾಯುಕ್ತ ಅಧಿಕಾರಿಗಳು ಹೆಂಗೆ ನಿಮ್ಮನ್ನ ಮೊದಲನೇ ಆರೋಪಿ ಮಾಡ್ತಾರೆ ಅಂತ ಹೇಳಿ. ಅದೇ ಇರ್ತಕ್ಕಂತದ್ದು ಬಿಜೆಪಿ ಅಂದ್ರೆ ಅದೇನೆ, ಪಕ್ಷದ ಶಾಸಕನಾಗ್ಲಿ ಅಥವಾ ಪಕ್ಷದ ಮುಖಂಡರಾಗ್ಲಿ ಯಾರೇ ಆಗ್ಲಿ ಯಾರೇ ತಪ್ಪು ಮಾಡಿದ್ರು ಕ್ರಮ ತಗೊಳ್ಳದೆ ಬಿಜೆಪಿ ಪಕ್ಷದ ಒಂದು ಶಕ್ತಿ ಅದು. ಅವರು ಮಾಡಿದ್ರು ತಪ್ಪೇನಿಲ್ಲ, ನಾನು ನಿರಾಪರಾಧಿ ಅನ್ನೋದನ್ನ ತೋರಿಸ್ತೇನೆ. ನನಗೆ ನ್ಯಾಯಾಲಯದ ಬಗ್ಗೆ ನನಗೆ ವಿಶ್ವಾಸ ಇದೆ, ನ್ಯಾಯಾಲಯದಿಂದ ನನಗೆ ನ್ಯಾಯ ಸಿಗ್ತದೆ ಅಂತಕ್ಕಂಥ ವಿಶ್ವಾಸ ಇದೆ. ನಾನು ಖಂಡಿತವಾಗ್ಲೂ ನಾನು ನಿರಾಪರಾಧಿಯಾಗಿ ಹೊರಗೆ ಬರ್ತೇನೆ. ಅವರು ಉಪ್ಪಿಂದ ನೀರು ಕೊಡದಿದ್ರು ಅದನ್ನ ಫಾಲೋ ಮಾಡಿದ್ರು. ಅವರು ನೀರು ಕುಡಿದ್ರು ನಿಮ್ಗೆಲ್ಲ ಗೊತ್ತೈತೆ. ಮೈನ್ಸ್ ಇದ್ರಾದಾಗ ಅವರ ತಮ್ಮನ ಮೇಲೆ ಇದೇ ಅಪಾಯ ಬಂದಾಗ ಅವ್ರು ಉಪ್ಪಿನ ನೀರು ಕುಡಿದಿತ್ತಲ್ಲ ಅದನ್ನ ನಾನು ಫಾಲೋ ಮಾಡಿದ್ದೇನೆ ಅಷ್ಟೇ. ಕಳೆದ 6 ದಿನಗಳಿಂದ ಪಕ್ಷಕ್ಕೆ ಮಾಡಲು ಪಕ್ಷಕ್ಕೆ ತುಂಬಾ ಎಷ್ಟು ಡ್ಯಾಮೇಜ್ ಆಗಿದೆ. ನನಗೆ ಯಾವುದೇ ರೀತಿಯಾದಂತ ಡ್ಯಾಮೇಜ್ ಆಗಿಲ್ಲ, ನನ್ನ ಜನ ನನ್ನ ಜೊತೆಗೆ ಇದ್ದಾರೆ. ನಾನು ಇದು ನಾನು ಇನ್ನೂ ನನ್ನ ಬಗ್ಗೆ ಜನ ಇದು ಜನರಿಗೆ ಸಿಂಪತಿ ಕ್ರಿಯೇಟ್ ಆಗಿದೆ. ಈ ಇವತ್ತು ಅವರು ತೋರ್ತಕ್ಕಂಥ ಪ್ರೀತಿ ನನಗೆ ಕಣ್ಣೀರು ಬರುತ್ತೆ, ಆ ರೀತಿಯಲ್ಲಿ ಜನ ಪ್ರೀತಿ ತೋರಿಸ್ತಾರೆ. ಈಗ ಮಾಡೋದು ಟಿಕೆಟ್ ಕೊಡ್ತಾ ಮಲ್ಲಿಕಾರ್ಜುನ ಎಲೆಕ್ಷನ್ ಸಂದರ್ಭ ಇನ್ನೊಂದು ತಿಂಗಳು 20 ದಿನಗಳ ಎಲೆಕ್ಷನ್ ನಿಮ್ಗೆ ಕೊಡುತ್ತಾ ನಿಮ್ಮ ಮಗನ್ ಕೊಡುತ್ತೋ ಸರ್? ಈಗ ಪಕ್ಷದ ತೀರ್ಮಾನಕ್ಕೆ ನಮ್ಮ ಪಕ್ಷ ದೇಶದಲ್ಲಿ ದೊಡ್ಡ ಪಕ್ಷ ಅದು ಪಕ್ಷದ ತೀರ್ಮಾನಕ್ಕೆ ನಮ್ಮ ಬರ್ತದೆ. ನಾನು ಯಾವುದೇ ಪಕ್ಷದ ವಿರುದ್ಧ ಮಾಡಲ್ಲ. ಕನಿಷ ಪಕ್ಷ ನನ್ನ ಕನಿಷ ಹೇಗಪ್ಪ ನೀವೇನೇ ಮಾಡಿ ನನ್ನ ಮೈಂಡ್ ಡೈವರ್ಟ್ ಮಾಡ್ತೀರಿ. ಪಕ್ಷ ನನ್ನ ತಾಯಿ ಇದ್ದಂಗೆ, ನಾನು ಪಕ್ಷ ನನ್ನನ್ನು 2 ಬಾರಿ ಶಾಸಕನನ್ನಾಗಿ ಆಯ್ಕೆ ಮಾಡಿದೆ. ನಾನು ಪಕ್ಷ ಏನ್ ತೀರ್ಮಾನ ತಗೊಂಡ್ರೆ ಇಲ್ಲ ರೀ, ನಾನು ಹೇಳಿದ್ರಿ ನೀವ್ಯಾರು ನನ್ನ ಪ್ರಶ್ನೆ ಉಚ್ಚಾರಣೆ ಮಾಡಿದ್ರೆ ನೀವೇನ್ ಮಾಡ್ತೀರಿ ಅಂತ ಕೇಳಿದ್ರು. ಅದಕ್ಕೆ ನನ್ನ ಪಕ್ಷದ ನಿರ್ಧಾರಕ್ಕೆ ಬದ್ಧ ಅಂತ ಹೇಳಿದೆ. ನನ್ನ ಉಚ್ಚಾರಣೆ ಮಾಡಿಲ್ಲ ಅಂತ ಹೇಳಿ ನಂದು ಯಾರೋ ಒಬ್ಬ ಇದ್ರ ಜಿಲ್ಲಾ ಕಾಂಗ್ರೆಸ್ ಬಿಜೆಪಿ ಸಮಿತಿಯಿಂದ ನನಗೆ ಫೋನ್ ಮಾಡಿ ನೀವ್ ಹಂಗಾಗಿ ಕೇಳಿದ್ರು ನಿಮ್ಮನ್ನ ಯಾರು ಉಚ್ಚಾರಣೆ ಮಾಡಿದ್ರೆ ಅಂತ ಕೇಳಿದ್ರು. ನಾನು ಈ ಪಕ್ಷ ಏನ್, ಯಾಕೆಂದ್ರೆ ನನಗೆ ಪಕ್ಷ ಮುಖ್ಯ. ರಾಜ್ಯದಲ್ಲಿ ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷ ಸರ್ಕಾರ ಅಧಿಕಾರಕ್ಕೆ ಬರಬೇಕು. ಅದು ಅಧಿಕಾರಕ್ಕೆ ಬರಬೇಕು ಅನ್ನೋದಾದ್ರೆ ನನ್ನ ಒಬ್ಬ ನಿಂದ ನನ್ನ ಇದನ್ನ ಬರೋದಾದ್ರೆ ನನಗೆ ಬಹಳ ಸಂತೋಷ ಆಗ್ತದೆ. ನನ್ನ ಮೇಲೆ ಆರೋಪ ಬಂದು ನನ್ನ ಪಕ್ಷಕ್ಕೆ ಆರೋಪ ಬರೋದು ಬೇಡ. ಆದ್ರಿಂದ ಪಕ್ಷ ಏನ್ ತೀರ್ಮಾನ ತಗೊಂಡ್ರೆ ನಾನು ಅದಕ್ಕೆ ಬದ್ಧ. ನಾನು ಒಂದೇ, ನಮ್ಮ ಮುಖ್ಯಮಂತ್ರಿಗಳು ನಿನ್ನಿಂದಾಗಿ ಮುಜುಗರ ಆಗಿದೆ, ತಕ್ಷಣ KSDL ರಾಜೀನಾಮೆ ಕೊಡಿ ಅಂತ ಸೂಚನೆ ಕೊಟ್ಟರು. ಇಮಿಡಿಯೇಟ್ ಆಗಿ ಅವ್ರಿಗೆ ಹೇಳಿದೆ, 2 ಸೆಕೆಂಡ್ ಅಲ್ಲಿ ನಾನು ರಾಜೀನಾಮೆ ಪತ್ರ ಕೊಟ್ಟೆ. ಹಾಜರಾಗೋದಕ್ಕೆ ತಿಳಿಸಿದ್ರೆ ನಾನು ಅಷ್ಟೊಳಗ ಸರ್. ಈಗ ನಿಮ್ಮ ಬೆಡ್ರೂಮ್ ಅಲ್ಲೇ ಒಂದು 6 ಕೋಟಿ 10 ಲಕ್ಷ ರೂಪಾಯಿ ಸಿಕ್ಕಿತ್ತು ಅಂತ ಹೇಳಿ ಸಂಜಯ್ ನಗರದಲ್ಲಿ. ಸರ್, ಈಗ ನಾನು ನಿಮ್ಗೆ ದಯವಿಟ್ಟು ಹೇಳ್ತೇನೆ, ನಮ್ಮ ಸುದ್ದಿ ಮಾಧ್ಯಮಕ್ಕಾಗಿ ನಾನು ಪದೇ ಪದೇ ಹೇಳೋದಿಲ್ಲ. ನಮ್ದು ಚನ್ನಗಿರಿ ತಾಲೂಕು ಅಡಿಕೆ, ಸಾಮಾನ್ಯ ಒಬ್ಬ ಕೃಷಿಕ ಸಾಮಾನ್ಯ ಒಬ್ಬ ತೋಟಗಾರಿಕೆ ಮನೆಯಲ್ಲಿ ಮನೆ. ಈಗ ನಮ್ಮ ತಾಲೂಕಲ್ಲಿ ನೀವೇ ಯಾರನ್ನ ಮನೆಗೆ ಹೋದ್ರು 3-4 ಕೋಟಿ ಇಟ್ಕೊಂಡಿರ್ತಾರೆ. ಅದರಲ್ಲಿ ನಾನೊಬ್ಬ ದೊಡ್ಡ ಕೃಷಿಕ, ಸುಮಾರು 125 ಎಕರೆ ಅಡಿಕೆ ತೋಟ ಇದೆ, ಮತ್ತು ನಮ್ದು 2 ಕ್ರಷರ್ ಇದೆ, ಹಾಗೆ ಪಾನ್ ಮಸಾಲ ಕಂಪನಿ ಇದೆ, ಅಡಿಕೆ ಮಂಡಿ ಇದೆ. ನಮ್ದು ಸಾಕಷ್ಟು ನ್ಯಾಯಯುತವಾದಂಥ ಇದು ದುಡಿಮೆ ಇದೆ ನಮಗೆ. ಅದು ಯಾವುದು ನನ್ನ ಮಕ್ಕಳಿಗೆಲ್ಲ ನಾವೇನಾಗಿದೆ, 2006 ನಾವು ಪಾಯಲ್ ಸ್ಟೇಷನ್ ಮಾಡ್ಕೊಂಡಿದ್ವಿ. 3 ಜನ ಮಕ್ಕಳು ಮತ್ತು ನಾನು. ಅವರು ಯಾರು ಅದು ನ್ಯಾಯಯುತವಾಗಿ ದುಡ್ಡೇ ವಿನಃ ಅದು ಯಾವುದೇ ಭ್ರಷ್ಟಾಚಾರದ ಹಣ ಅಲ್ಲ. ಸರ್, ಈಗ ಇದು ಪ್ರೆಸೆಂಟ್ ಇಂದು ಈಗ ನಿಮಗೆ ಬೆಂಬಲಿಗರು ಅವರಾಗವರೇ ಬಂದಿದ್ದಾರೆ, ಓಕೆ. ಬಟ್ ಹೊರಗಡೆ ರೆಸ್ಟ್ ಆಫ್ ಕರ್ನಾಟಕ ಚನ್ನಗಿರಿ ಬಿಟ್ಟು ಹೊರಗಡೆ ಏನಿದೆ, ಇವತ್ತು ನೀವು ಬಂದಿದ್ದೇನಿದೆ, ಆರೋಪ ಮುಕ್ತರಾಗಿ ಇರತ್ತೆ ಈ ರೀತಿ ರ್ಯಾಲಿ ಮಾಡಿದ್ರೆ ಪರವಾಗಿಲ್ಲ, ಬಟ್ ಹೀಗೆ ಮಾಡ್ತಿರೋ ದಯವಿಟ್ಟು ನಿಮ್ಮ ಮಾಧ್ಯಮ ಮಿತ್ರರಲ್ಲಿ ವಿನಂತಿ ಮಾಡ್ತೀನಿ. ನಾನು ರ್ಯಾಲಿ ಮಾಡಲಿಲ್ಲ,
ನಾನು ದೇವಸ್ಥಾನದಿಂದ ಬರಬೇಕಾದ ದಯಮಾಡಿ ಇದನ್ನು ಹಾಕ್ಬೇಕು. ನಾನು ವಿನಂತಿ ನಿಮಗೆ ಕೈ ಮುಗಿದು ವಿನಂತಿ ಮಾಡ್ತೀನಿ. ನಾನು ದೇವಸ್ಥಾನದಿಂದ ಬರಬೇಕಾದ್ರೆ ಜನ ಪ್ರೀತಿಯಿಂದ ನಮ್ಮ ಶಾಸಕರಿಗೆ ದೋಷ ಮುಕ್ತ ಶಾಸಕರಿಗೆ ಬೇರ್ ಸಿಕ್ಕಿದೆ ಅಂತ ಹೇಳಿ ಸಂತೋಷದಿಂದ ನನ್ನ ಜೊತೆ ಬಂದಿರೋದನ್ನ ಅವ್ರು ಯಾವುದೇ ಮೆರವಣಿಗೆಯನ್ನಾಗ್ಲಿ ಏನನ್ನಾಗ್ಲಿ ಮಾಡಿಲ್ಲ. ಅದನ್ನ ಮಾಧ್ಯಮ ಮಿತ್ರರು ದಯಮಾಡಿ ಬಿತ್ತರಿಸ್ಬೇಕು ಅಂತ ವಿನಂತಿಯನ್ನು ಮಾಡಿಲ್ಲ ನನಗೆ. ನೀವು ನೀವು ಕಣ್ಣಾರೆ ನೋಡಿದ್ರಿ, ಅವ್ರು ಕರ್ಕೊಂಡು ಬಂದ್ರೆ ಯಾರು ನನಗೆ ಮೆರವಣಿಗೆ ಮಾಡಿಲ್ಲ. ಪಕ್ಷ ಏನ್ ತೀರ್ಮಾನ ತಗೊಳ್ಳೋದಕ್ಕೆ ಸರ್, ಈಗ ಓವರಾಲ್ ಆಗಿ ಪ್ರಕರಣದಲ್ಲಿ ಒಂದ್ ಡೌಟ್ ಇರೋದು ಏನಂದ್ರೆ, ಪ್ರಶಾಂತ್ ಮಾಡಾಳ್ ಅವರು ಯಾಕೆ ಕೇಸ್ ಡೀಲ್ ವಿಚಾರದಲ್ಲಿ ಯಾವ್ದ್ರಲ್ಲೂ ಭಾಗಿಯಾಗಿಲ್ಲ? ಸರ್, ನಿಮ್ಮ ಮೇಲೆ ಬಂದಿರುವಂತ ಆರೋಪಗಳಿಗೆ ಸಂಬಂಧಪಟ್ಟಂಗೆ ಏನ್ ಹೇಳ್ತೀರಾ ಸರ್? ಮೊದಲಿಗೆ ಆರೋಪ ನಿರಾಧಾರ ನಿರಾಧಾರ ಸರ್. ಈಗ ಕೆಎಸ್ ಡಿಎಲ್ ಸಂಬಂಧಪಟ್ಟಂಗೆ ಸಾಕಷ್ಟು ಈ ಟೆಂಡರ್ ಅಪ್ರೂವಲ್ ಗೆ ಸಂಬಂಧಪಟ್ಟಂತೆ ನೀವು ಡೀಲ್ ಗಳು ನಡೆದಿದೆ, ಜೊತೆಗೆ ಮಗನ ಮುಖಾಂತರ ಮಾಡಿದ್ದಾರೆ ಅನ್ನೋದು ಆರೋಪ ಇದೆ. ಅದು ಸತ್ಯಕ್ಕೆ ದೂರವಾದಂತ ವಿಚಾರ, ಸತ್ಯಕ್ಕೆ ದೂರವಾದಂತ ವಿಚಾರ, ನಮಗೂ ಅದಕ್ಕೂ ಇದು ಸಂಬಂಧ ಬರದೇ ಇಲ್ಲ. ನಲವತ್ತು ಲಕ್ಷ ಸಿಕ್ಕಿರೋದು ಅದು ಯಾವುದು ಅನ್ನೋದು ನನಗೆ ಇನ್ನೂ ಸ್ಪಷ್ಟವಾಗಿ ಗೊತ್ತಾಗಿಲ್ಲ. ನನಗೆ ಗೊತ್ತಾದ್ಮೇಲೆ ಯಾಕೆಂದ್ರೆ ನಾನು ಊರಿನಲ್ಲೇ ಇದ್ದೀನಿ, ಅವತ್ತಿಂದನು ನಾನು ಅವತ್ತು ಟಿ ವಿ ನೋಡ್ಕೊಂಡು ಊರಲ್ಲೇ ಇದ್ದೀನಿ. ಅದು ಬಿಟ್ಟರೆ ನನಗೆ ಬಾಕಿ ಏನು ಗೊತ್ತಿಲ್ಲ, ನನಗೇನು ಇನ್ನು ಮಾಹಿತಿ ಬಂದಿಲ್ಲ. ನಾನು ನನ್ನ ಒಂದು ರೀತಿಯಲ್ಲಿ ನನಗೆ ಆರೋಪ ಇದ್ದಿದ್ರಿಂದ ನನ್ನ ಮನೆಯಲ್ಲಿ ಎಲ್ಲ ನನಗೆ ಸ್ವಿಚ್ ಆಫ್ ಮಾಡ್ಕೊಂಡು ನನ್ನ ಮನೆಯಲ್ಲಿದ್ದೆ. ನಾನು ಜನ ಯಾರು ಸಂಪರ್ಕಕ್ಕೆ ಬಂದಿರಲಿಲ್ಲ. ಟಿ ವಿನಲ್ಲಿ ಬೇಲ್ ಸಿಕ್ತು ಅಂತ ನೋಡಿ ನಾನು ಹೊರಗಡೆ ಬಂದೆ. ನಮ್ಮೆಲ್ಲ ಮಾಧ್ಯಮ ಮಿತ್ರರು ತಾವೆಲ್ಲ ಬಂದಿದ್ದೀರಿ, ಅವ್ರಿಗೆ ಟೀ ಕುಡಿಸಿದ್ವಿ. ಮಾಧ್ಯಮ ಮಿತ್ರರು ತಾವೆಲ್ಲ ಬಂದ್ರು, ಈಗ ನಿಮ್ ಜೊತೆ ಮಾತಾಡ್ತಾರೆ. ಈಗ ದೂರುದಾರ ಶ್ರೇಯಸ್ ಶ್ರೇಯಸ್ ಅಂತ ಒಬ್ರು ಕಂಪ್ಲೇಂಟ್ ಕೊಟ್ಟಿರೋರು ಇದ್ದಾರೆ, ಅವ್ರು ನಿಮ್ಗೆ ಈ ಹಿಂದೆ ಏನಾದ್ರೂ ಪರಿಚಯ ಇದ್ರಾ ಅಥವಾ ಮಾತನಾಡಿದ್ರ? ನಿಮಿಷ, ಈ ದೇವರ ಸಾಕ್ಷಿಯಾಗಿ ನನ್ನ ಜನ ನನ್ನ ದೇವರಿದ್ದಂಗೆ ಅವರ ಸಾಕ್ಷಿಯಾಗಿ ಹೇಳಿದ್ರೆ ಅವ್ರ ಹೆಸರನ್ನು ಇವತ್ತೇ ನಾನು ಕೇಳ್ತಾನೆ. ಅವ್ನು ಯಾರು ದೂರುದಾರ ಕೊಟ್ಟಿದ್ದಾನೆ ಅಂತ ಹೇಳಿ ಬಸವರಾಜ್ ಯಾರ್ದೋ ಒಬ್ಬ ಹೆಸರು ಹೇಳಿದ್ರು, ಅವ್ರು ಯಾರನ್ನು ನಾನು ನೋಡಿಲ್ಲ, ಅವ್ರ ಜೊತೆ ನಾನು ಮಾತಾಡಿದ್ದೆ. ಸರ್, ಈಗ ಮತ್ತೆ ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಒಂದು ಆಡಿಯೋ ಕ್ಲಿಪ್ಪಿಂಗ್ ಕೂಡ ಕೊಟ್ಟಿದ್ದಾರೆ ಸರ್. ಆಡಿಯೋ ಕ್ಲಿಪ್ಪಿಂಗ್, ಆಡಿಯೋ ಕ್ಲಿಪ್ ಅಲ್ಲಿ ಪ್ರಶಾಂತ್ ಅವರು ಮಾತಾಡಿರುವಂತ ಆಡಿಯೋ ಕ್ಲಿಪ್ಪಿಂಗ್ ಇದೆ. ಅದರಲ್ಲಿ ಈ ಒಂದು 30% ಏನೋ ಕಮಿಷನ್ ಬಗ್ಗೆ ಮಾತನಾಡುವಂತ ಆಡಿಯೋ ಇದೆ ಅಂತ ಹೇಳಿ ಏನ್ ಮಾಹಿತಿ ಇಲ್ಲ. ನೀವು ಹಿಂದೆನೂ ಅವ್ರನ್ನ ಭೇಟಿ ಆಗಿಲ್ಲ? ನಾನು ಭೇಟಿ ಆಗಿದ್ರೆ ನಾನು ನೀವು ಕೂಡ ಶಿಕ್ಷೆ ಗುರಿ ಆಗ್ತದೆ. ಗೊತ್ತಿಲ್ರಿ ನನ್ಗೆ ಯಾರು ಅವ್ರು ಪೊಲೀಸ್ನವ್ರನ್ನೇ ಕೇಳ್ಬೇಕು. ಯಾಕೆಂದ್ರೆ ಲೋಕಾಯುಕ್ತರು ಅವ್ರು ಅವ್ರದೇ ಆದ ರೀತಿಯಲ್ಲಿ ತನಿಖೆ ಮಾಡ್ತಾರೆ, ಅವ್ರನ್ನೇ ಕೇಳ್ಬೇಕು. ಯಾಕೆಂದ್ರೆ ನಾವು ಲೋಕಾಯುಕ್ತದ ಬಗ್ಗೆ ನಮ್ಗೆ ಅಪಾರವಾದ ಗೌರವ ಇದೆ. ಆ ಸಂಸ್ಥೆ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ, ಭ್ರಷ್ಟಾಚಾರವನ್ನು ತೊಡೆದಾಕ್ಬೇಕು ಅಂತ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಗೌರವ ಕೊಡ್ಬೇಕಾದ್ದು ನಮ್ಮ ಧರ್ಮ. ಅವರು ಕೇಳೋ ಉತ್ತರ ನಾನು ಉತ್ತರ ಕೊಡ್ತೇನೆ ಅವ್ರಿಗೆ. ಆಮೇಲೆ ದಯಮಾಡಿ ನಮ್ಮ ಮಾಧ್ಯಮ ಮಿತ್ರರಲ್ಲಿ ವಿನಂತಿ, ನನ್ನ ಇನ್ನು ಪಕ್ಷ ಉದ್ಘಾಟನೆ ಮಾಡಿಲ್ಲ. ಪಕ್ಷದ ಶಿಸ್ತಿನ ಸಿಪಾಯಿ ನಾನು. ಪಕ್ಷ ಎರಡು ಬಾರಿ ನನ್ನನ್ನು ಶಾಸಕನಾಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಪಕ್ಷ ಬೆಳಿಬೇಕು, ನನ್ನಿಂದಾಗಿ ಪಕ್ಷಕ್ಕೆ ಮುಜುಗರ ಆಗಬಾರ್ದು ಅಂತ ಹೇಳಿ ನಾನು ನನ್ನ ಕೆ ಎಸ್ ಡಿ ಎಲ್ ಅಧ್ಯಕ್ಷ ಸ್ಥಾನಕ್ಕೆ ಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ ರಾಜೀನಾಮೆ ಕೊಟ್ಟಿದ್ದೇನೆ. ಮತ್ತೆ ಪಕ್ಷಕ್ಕೆ ಏನು ನನ್ನ ಬಗ್ಗೆ ಅನಿಸುತ್ತೋ, ನನ್ನಿಂದ ಮುಜುಗರ ಆಗದಾದ್ರೆ ಪಕ್ಷ ಏನು ತೀರ್ಮಾನ ತಗೊಂಡ್ರೆ ಅದಕ್ಕೆ ನಾನು ನಂಗೆ ಗೊತ್ತಿಲ್ಲ. ನನ್ಗೆ ಯಾರು ಸಂಪರ್ಕಕ್ಕೂ ನನಗೆ ಯಾರು ಫೋನ್ ಮಾಡಿಲ್ಲ, ನಾನು ಯಾರು ಸಂಪರ್ಕಕ್ಕೂ ಬಂದಿಲ್ಲ. ದಯಮಾಡಿ ನೀವು ಇದನ್ನ ಹಾಕ್ತು ವಿಚಾರಣೆ ಅಂತಲೇ ಟಿ ವಿನಲ್ಲಿ ಹಾಕಿದ್ರಂತೆ ದಯಮಾಡಿ. ನಾನು ನೋಡೋ ನನ್ನ ದಾವಣಗೆರೆ ಮಾಧ್ಯಮ ಮಿತ್ರರು ನನ್ನ ವಿನಂತಿ, ನನ್ನ ಸ್ವಭಾವ ಏನು ಅಂತ ನಿಮ್ಗೆ ಗೊತ್ತಿಲ್ಲ. ನಾನು ಸಜ್ಜನ ರಾಜಕಾರಣಿ, ನಾನು ನನಗೆ ತೀರಾ ನನ್ನ ನಿಮ್ಮ ಸ್ನೇಹಿತರಾಗಿ, ಈಗ ಬೆಂಗಳೂರು ಗೊತ್ತಿಲ್ಲದಾರೆ ಮಾತಾಡಿ, ನೀವು ನಮ್ಮ ಸ್ನೇಹಿತರಾಗಿ ಏನು ವಾಸ್ತವಾಂಶ ಇದೆ ಅದನ್ನು ದಯಮಾಡಿ ನೀವು ಸುದ್ದಿ ಮಾಧ್ಯಮಗಳಿಗೆ ವಿತರಿಸ್ಬೇಕು ಅಂತ ಹೇಳಿ ವಿನಂತಿ ಮಾಡಿ. ನಿಮ್ಮ ಪಕ್ಷದ ಮುಖಂಡರು ಏನಾದ್ರೂ ನಿಮ್ಮ ಜೊತೆಯಲ್ಲಿ ಮಾತನಾಡಿದ್ರೆ ನಿಮಗೆ ಸತ್ಯ ಮಾಡಿ ಹೇಳ್ತೀನಿ, ನನಗೆ ಯಾರೊಬ್ಬರ ಜೊತೆನೂ ನಾನು ಮಾತಾಡಿಲ್ಲ. ಪಕ್ಷದ ಮುಖಂಡರಾಗ್ಲಿ ಅಥವಾ ಸರ್ಕಾರನಾಗ್ಲಿ ಯಾರ ಜೊತೆಗೂ ನನಗೆ ಆರೋಪ ಬಂದಲ್ಲಿ ನಾನು ಮಾತಾಡಿಲ್ಲ. ಯಾಕೆಂದ್ರೆ ನಾನು ಮಾತಾಡಿದ್ರೆ ನಾನು ಅವರಿಂದ ಫೇವರ್ ಪಡೆದಂಗೆ ಆಗ್ತದೆ, ಅವ್ರಿಗೆ ಕೆಟ್ಟ ಹೆಸರು ಬರ್ತದೆ ಅಂತ ಹೇಳಿ ನಾನು ಯಾರ ಜೊತೆಗೂ ಮಾತಾಡಿಲ್ಲ. ಯಡಿಯೂರಪ್ಪ ಅವರೇ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ರು. ತಪ್ಪೇನಿದೆ ಅದರಲ್ಲಿ? ಈಗ ಆರೋಪ ಬಂದಾಗ ನಮ್ಮ ಪಕ್ಷಕ್ಕೆ ಮುಜುಗರ ಆಗಬಾರ್ದು ಅಂತ ಹೇಳಿ ಅವರು ಹೇಳಿರೋದ್ರಲ್ಲಿ ತಪ್ಪೇನಿದೆ? ಆರು ತಿಂಗಳಿಂದ ಎಲ್ಲೂ ಸಿಗದಂತೆ, ಆರು ತಿಂಗಳಿಂದ
ಅಲ್ಲಪ್ಪ ಎಷ್ಟು ಆರು ದಿನದಿಂದ ಆರು ತಿಂಗಳಿಂದ ನನ್ನ ಮನೆಯಲ್ಲೇ ಇದ್ದೆ ಅಂತ ಹೇಳಿದ್ರಿ ನೀವು ನ್ಯೂಸ್ ಬಂದ ನಿಮ್ ಜೊತೆಗೆ ನಮ್ಮ ಮನೆಯಲ್ಲೇ ಇದ್ನಲ್ಲ ನಾನು ನಮ್ಮ ಕಬ್ಬಳದ ದೇವಸ್ಥಾನ ನಮ್ಮ ಸುದ್ದಿ ಕೇಳಿ ನಮ್ಮ ಮನೆಯವರು ಅದು ಕಬ್ಬಳದಲ್ಲೇ ಇರತಕ್ಕಂಥದ್ದು ಆ ದೇವಸ್ಥಾನಕ್ಕೆ ಹೋಗಿದ್ದೆ ದೇವಸ್ಥಾನದಿಂದ ಬರ್ಬೇಕಾದ್ರೆ ನಿಮ್ ಇದ್ರಿಗೆ ಬೇಡ ನಿಮ್ ಜೊತೆಗೆ ಬಂದಿಲ್ಲ ನಾನು ಬೇರೆ ಎಲ್ಲರೂ ಹೋಗಿದ್ರೆ ಅದಂಗ್ ಬರಕ್ ಸಾಧ್ಯ ಇಲ್ಲಿ ನಾವು ಇರಲಿಲ್ಲ ನಾನು ಮಾಡಲ್ಲೇ ಇದನ್ನ ನಿಮ್ಮದೇ ಪಕ್ಷ ಇದ್ರು ಕೂಡ ಲೋಕಾಯುಕ್ತ ಅಧಿಕಾರಿಗಳು ಹೆಂಗೆ ನಿಮ್ಮನ್ನ ಮೊದಲನೇ ಆರೋಪಿ ಮಾಡ್ತಾರೆ ಅದೇ ಅದೇ ಇರ್ತಕ್ಕಂಥದ್ದು ಬಿಜೆಪಿ ಅಂದ್ರೆ ಅದೇನೆ ಪಕ್ಷದ ಶಾಸಕನಾಗ್ಲಿ ಅಥವಾ ಪಕ್ಷದ ಮುಖಂಡರಾಗ್ಲಿ ಯಾರೇ ಆಗ್ಲಿ ಯಾರೇ ತಪ್ಪು ಮಾಡಿದ್ರು ಕ್ರಮ ತಗೊಳ್ಳೋದು ಬಿಜೆಪಿ ಪಕ್ಷದ ಒಂದು ಶಕ್ತಿ ಅದು ಅವರು ಮಾಡಿದ್ರು ತಪ್ಪೇನಿಲ್ಲ ನಾನು ನಾನು ನಿರಾಪರಾಧಿ ಅನ್ನೋದನ್ನ ತೋರಿಸ್ತೇನೆ ನನಗೆ ನ್ಯಾಯಾಲಯದ ಬಗ್ಗೆ ನನಗೆ ವಿಶ್ವಾಸ ಇದೆ ನ್ಯಾಯಾಲಯದಿಂದ ನನಗೆ ನ್ಯಾಯ ಸಿಗ್ತದೆ ಅಂತಕ್ಕಂಥ ವಿಶ್ವಾಸ ಇದೆ ನಾನು ಖಂಡಿತವಾಗ್ಲೂ ನಾನು ನಿರಾಪರಾಧಿಯಾಗಿ ಹೊರಗೆ ಬರ್ತೇನೆ ಅವರು ಉಪ್ಪಿಂದ ನೀರು ಕೊಡದಿದ್ರು ಅದನ್ನ ಫಾಲೋ ಮಾಡಿದೆ ಅವರು ನೀರು ಕುಡಿದ್ರು ನಿಮ್ಗೆಲ್ಲ ಗೊತ್ತೈತೆ ಮೈನ್ಸ್ ಇದ್ರಾದಾಗ ಅವರ ತಮ್ಮನ ಮೇಲೆ ಇದೇ ಅಪ್ಪ ಅಂತ ಬಂದಾಗ ಅವ್ರು ಉಪ್ಪಿನ ನೀರು ಕುಡಿದಿತ್ತಲ್ಲ ಅದನ್ನ ನಾನು ಫಾಲೋ ಮಾಡಿದ್ದೇನೆ ಅಷ್ಟು ಕಳೆದ ಆರು ದಿನಗಳಿಂದ ಪಕ್ಷಕ್ಕೆ ಮಾಡಲು ವಿಪಕ್ಷಕ್ಕೆ ತುಂಬಾ ಎಷ್ಟು ಡ್ಯಾಮೇಜ್ ಆಗಿದೆ ನನಗೆ ಯಾವುದೇ ರೀತಿಯಾದಂತ ಡ್ಯಾಮೇಜ್ ಆಗಿಲ್ಲ ನನ್ನ ಜನ ನನ್ನ ಜೊತೆಗೆ ಇದ್ದಾರೆ ನಾನು ಇದು ನಾನು ಇನ್ನು ನನ್ನ ಬಗ್ಗೆ ಜನ ಇದು ಜನರಿಗೆ ಸಿಂಪತಿ ಕ್ರಿಯೇಟ್ ಆಗಿದೆ ಇವತ್ತು ಅವರು ತೋರ್ತಕ್ಕಂಥ ಪ್ರೀತಿ ನನಗೆ ಕಣ್ಣೀರು ಬರುತ್ತೆ ಆ ರೀತಿಯಲ್ಲಿ ಜನ ಪ್ರೀತಿ ತೋರಿಸ್ತಾರೆ ಈಗ ಮಾಡೋದು ಟಿಕೆಟ್ ಕೊಡ್ತಾ ಮಲ್ಲಿಕಾರ್ಜುನ ಎಲೆಕ್ಷನ್ ಸಂದರ್ಭ ಇನ್ನು ತಿಂಗಳು ಇಪ್ಪತ್ತು ದಿನಗಳ ನಿಮ್ಗೆ ಕೊಡುತ್ತಾ ನಿಮ್ಮ ಮಗನ್ ಕೊಡುತ್ತಾ ಸರ್ ಈಗ ಪಕ್ಷದ ತೀರ್ಮಾನಕ್ಕೆ ನಮ್ಮ ಪಕ್ಷ ದೇಶದಲ್ಲಿ ದೊಡ್ಡ ಪಕ್ಷ ಅದು ಪಕ್ಷದ ತೀರ್ಮಾನಕ್ಕೆ ನಮ್ಮ ನಾನು ಯಾವುದೇ ಪಕ್ಷ ವಿರುದ್ಧ ಮಾಡಲ್ಲ ಅನಿಜ ಪಕ್ಷ ನನ್ನ ಅನಿಜ ಹೇಗಪ್ಪ ನೀವೇನೇ ಮಾಡಿ ನನ್ನ ಮೈಂಡ್ ಡೈವರ್ಟ್ ಮಾಡ್ತೀರಿ ಪಕ್ಷ ನನ್ನ ತಾಯಿ ಇದ್ದಂಗೆ ನಾನು ಪಕ್ಷ ನನ್ನನ್ನು ಎರಡು ಬಾರಿ ಶಾಸಕನನ್ನಾಗಿ ಆಯ್ಕೆ ಮಾಡಿದೆ ನಾನು ಪಕ್ಷ ಏನ್ ತೀರ್ಮಾನ ತಗೊಂಡ್ರೆ ಉಚ್ಚಾಟನೆ ಮಾಡಿದ್ರೆ ಇಲ್ಲ ರೀ ನಾನು ಹೇಳಿದ್ರಿ ನೀವ್ಯಾರು ನನ್ನ ಪ್ರಶ್ನೆ ಉಚ್ಚಾಟನೆ ಮಾಡಿದ್ರೆ ನೀವೇನ್ ಮಾಡ್ತೀರಿ ಅಂತ ಕೇಳಿದ್ರು ಅದಕ್ಕೆ ನನ್ನ ಪಕ್ಷದ ನಿರ್ಧಾರಕ್ಕೆ ಬದ್ಧ ಅಂತ ಹೇಳಿದೆ ನನ್ನ ನಾನು ಉಚ್ಚಾಟನೆ ಮಾಡಿಲ್ಲ ಅಂತ ಹೇಳಿ ನಂದು ಯಾರೋ ಒಬ್ಬ ಇದ್ರ ಜಿಲ್ಲಾ ಕಾಂಗ್ರೆಸ್ ಬಿಜೆಪಿ ಸಮಿತಿಯಿಂದ ನನಗೆ ಫೋನ್ ಮಾಡಿ ನೀವು ಹಂಗಾಗಿ ಕೇಳಿ ನಿಮ್ಮನ್ನು ಯಾರು ಉಚ್ಚಾಟನೆ ಮಾಡಿದ್ರೆ ಅಂತ ಕೇಳಿದ್ರು ನಾನು ಈ ಪಕ್ಷ ಏನ್ ಯಾಕೆಂದ್ರೆ ನನಗೆ ಪಕ್ಷ ಮುಖ್ಯ ರಾಜ್ಯದಲ್ಲಿ ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷ ಸರ್ಕಾರ ಅಧಿಕಾರಕ್ಕೆ ಬರಬೇಕು ಅದು ಅಧಿಕಾರಕ್ಕೆ ಬರಬೇಕು ಅನ್ನೋದಾದ್ರೆ ನನ್ನ ಒಬ್ಬ ನಿಂದ ನನ್ನ ಇದನ್ನ ಬರೋದಾದ್ರೆ ನನಗೆ ಬಹಳ ಸಂತೋಷ ಆಗ್ತದೆ ನನ್ನ ಮೇಲೆ ಆರೋಪ ಬಂದು ನನ್ನ ಪಕ್ಷಕ್ಕೆ ಆರೋಪ ಬರೋದು ಬೇಡ ಆದ್ರಿಂದ ಪಕ್ಷ ಏನ್ ತೀರ್ಮಾನ ತಗೊಂಡ್ರೆ ನಾನು ಅದಕ್ಕೆ ಬದ್ಧ ನಾನು ಒಂದೇ ನಮ್ಮ ಮುಖ್ಯಮಂತ್ರಿಗಳು ನಿನ್ನಿಂದಾಗಿ ಮುಜುಗರ ಆಗಿದೆ ತಕ್ಷಣ KSDL ರಾಜೀನಾಮೆ ಕೊಡಿ ಅಂತ ಸೂಚನೆ ಕೊಟ್ಟರು ಇಮಿಡಿಯೇಟ್ ಆಗಿ ಅವ್ರಿಗೆ ಹೇಳಿದೆ 2 ಸೆಕೆಂಡ್ ಅಲ್ಲಿ ನಾನು ರಾಜೀನಾಮೆ ಪತ್ರ ಕೊಟ್ಟೆ ಹಾಜರಾಗೋದಕ್ಕೆ ತಿಳಿಸಿದ್ರೆ ನಾನು ಅಷ್ಟೊಳಗ ಸರ್ ಈಗ ನಿಮ್ಮ ಬೆಡ್ರೂಮ್ ಅಲ್ಲೇ ಒಂದು 6 ಕೋಟಿ 10 ಲಕ್ಷ ರೂಪಾಯಿ ಸಿಕ್ಕಿತ್ತು ಅಂತ ಹೇಳಿ ಸಂಜಯ್ ನಗರದಲ್ಲಿ ಸರ್ ಈಗ ನಾನು ನಿಮ್ಗೆ ದಯವಿಟ್ಟು ಹೇಳ್ತೇನೆ ನಮ್ಮ ಸುದ್ದಿ ಮಾಧ್ಯಮದವರಿಗೆ ನಾನು ಪದೇ ಪದೇ ಹೇಳೋದಿಲ್ಲ ನಮ್ದು ಚನ್ನಗಿರಿ ತಾಲೂಕು ಅಡಿಕೆ ಸಾಮಾನ್ಯ ಒಬ್ಬ ಕೃಷಿಕ ಸಾಮಾನ್ಯ ಒಬ್ಬ ತೋಟಗಾರಿಕೆ ಮನೆಯಲ್ಲಿ ಮನೆ ಈಗ ನಮ್ಮ ತಾಲೂಕಲ್ಲಿ ನೀವೇ ಯಾರನ್ನ ಮನೆಗೆ ಹೋದ್ರು 3-4 ಕೋಟಿ ಇಟ್ಕೊಂಡಿರ್ತಾರೆ ಅದರಲ್ಲಿ ನಾನೊಬ್ಬ ದೊಡ್ಡ ಕೃಷಿಕ ಸುಮಾರು 125 ಎಕರೆ ಅಡಿಕೆ ತೋಟ ಇದೆ ಮತ್ತು ನಮ್ದು 2 ಕ್ರಷರ್ ಇದೆ ಹಾಗೆ ಪಾನ್ ಮಸಾಲ ಕಂಪನಿ ಇದೆ ಅಡಿಕೆ ಮಂಡಿ ಇದೆ ನಮ್ದು ಸಾಕಷ್ಟು ನ್ಯಾಯಯುತವಾದಂಥ ಇದು ದುಡಿಮೆ ಇದೆ ನಮಗೆ ಅದು ಯಾವ್ದು ನನ್ನ ಮಕ್ಕಳಿಗೆ ನಾವೇನಾಗಿದೆ 2006 ನಾವು ಪಾಯಲ್ ಸ್ಟೇಷನ್ ಮಾಡ್ಕೊಂಡಿದ್ವಿ 3 ಜನ ಮಕ್ಕಳು ಮತ್ತು ನಾನು ಅವರು ಯಾರ್ದು ಅದು ನ್ಯಾಯಯುತವಾಗಿ ದುಡ್ಡೇವಿನ ಅದು ಯಾವುದೇ ಭ್ರಷ್ಟಾಚಾರದ ಹಣ ಅಲ್ಲ ಸರ್ ಈಗ ಇದು ಪ್ರೆಸೆಂಟ್ ಇಂದು ಈಗ ನಿಮ್ಗೆ ಬೆಂಬಲಿಗರು ಅವರೇ ಬಂದಿದ್ದಾರೆ ಓಕೆ ಬಟ್ ಹೊರಗಡೆ ರೆಸ್ಟ್ ಆಫ್ ಕರ್ನಾಟಕ ಚನ್ನಗಿರಿ ಬಿಟ್ಟು ಹೊರಗಡೆ ಏನಿದೆ ಇವತ್ತು ನೀವು ಬಂದಿದ್ದೇನಿದೆ ಆರೋಪ ಮುಕ್ತರಾಗಿ ಇರತ್ತೆ ಈ ರೀತಿ ರ್ಯಾಲಿ ಮಾಡಿದ್ರೆ ಪರವಾಗಿಲ್ಲ ಬಟ್ ಹೀಗೆ ಮಾಡ್ತಿರೋ ಮಾಧ್ಯಮ ಮಿತ್ರರಲ್ಲಿ ವಿನಂತಿ ಮಾಡ್ತೀನಿ ನಾನು ರ್ಯಾಲಿ ಮಾಡಲಿಲ್ಲ ನಾನು ದೇವಸ್ಥಾನದಿಂದ ಬರಬೇಕಾದ ದಯಮಾಡಿ ಇದನ್ನ ಹಾಕ್ಬೇಕು ನಾನು ವಿನಂತಿ ನಿಮಗೆ ಕೈ ಮುಗಿದು ವಿನಂತಿ ಮಾಡ್ತೀನಿ
ನಾ ದೇವಸ್ಥಾನದಿಂದ ಬರಬೇಕಾದ್ರೆ ಜನ ಪ್ರೀತಿಯಿಂದ ನಮ್ಮ ಶಾಸಕರಿಗೆ ದೋಷ ಮುಕ್ತ ಶಾಸಕರಿಗೆ ಬೇರ್ ಸಿಕ್ಕಿದೆ ಅಂತ ಸಂತೋಷದಿಂದ ನನ್ನ ಜೊತೆ ಬಂದಿರೋದನ್ನ ಅವ್ರು ಯಾವುದೇ ಮೆರವಣಿಗೆಯಿಂದಾಗ್ಲಿ ಏನನ್ನಾಗ್ಲಿ ಮಾಡಿಲ್ಲ, ಅದನ್ನ ಮಾಧ್ಯಮ ಮಿತ್ರರು ದಯಮಾಡಿ ಬಿತ್ತರಿಸ್ಬೇಕು ಅಂತ ವಿನಂತಿ ಮಾಡಿಲ್ಲ ನನಗೆ. ನೀವು ನೀವು ಕಣ್ಣಾರೆ ನೋಡಿದ್ರಿ, ಅವ್ರು ಕರ್ಕೊಂಡು ಬಂದಿರೋದನ್ನ ಯಾರು ನನಗೆ ಮೆರವಣಿಗೆ ಮಾಡಿಲ್ಲ. ಪಕ್ಷ ಏನ್ ತೀರ್ಮಾನ ತಗೊಳ್ಳೋದಕ್ಕೆ ಅರ್ಥ ಸರ್. ಈಗ ಓವರಾಲ್ ಆಗಿ ಪ್ರಕರಣದಲ್ಲಿ ಒಂದ್ ಡೌಟ್ ಇರೋದು ಏನಂದ್ರೆ, ಪ್ರಶಾಂತ್ ಮಾಡಾಳ್ ಅವರು ಯಾಕೆ ಕೆ ಎಸ್ ಡಿಲ್ ವಿಚಾರದಲ್ಲಿ ಯಾವ್ದರಲ್ಲೂ ಭಾಗಿಯಾಗಿಲ್ಲ?